ಎಂಬುದು ವಿವಾದ. ಶ್ರೀರಾಮಚಂದ್ರ ಇದ್ದ ಎಂಬುದಕ್ಕೆ ಏನಿದೆ ದಾಖಲೆ ಎಂದು ಪ್ರಶ್ನೆ. ಬುದ್ಧ ಪೈಗಂಬರ್ ಇದ್ದರು ಎಂಬುದಕ್ಕೆ ಇವೆ ಸಾಕಷ್ಟು ದಾಖಲೆ. ರಾಮಚಂದ್ರ ಇಲ್ಲೇ ಹುಟ್ಟಿದ್ದ ಎಂಬುದಕ್ಕೆ ಏನಿದೆ ಸಾಕ್ಷಿ ಪುರಾವೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ವಿಚಾರ ನಿರ್ಣಾಯಕ ಘಟ್ಟದಲ್ಲಿರಬೇಕಾದ್ರೆ ಶ್ರೀರಾಮಚಂದ್ರ ಈ ನೆಲದಲ್ಲಿ ಹುಟ್ಟಿದ್ದು ನಿಜವೇ. ನಿಜವೇ ಆಗಿದ್ರೆ ರಾಮನ ಅಸ್ತಿತ್ವಕ್ಕೆ ಏನಿದೆ ದಾಖಲೆ ಎಂಬ ಪ್ರಶ್ನೆ ಶುರುವಾಗಿದೆ. ಅಂದ್ರೆ 7,000 ವರ್ಷದಿಂದ 9 ಲಕ್ಷ ವರ್ಷಗಳವರೆಗೆ ಶ್ರೀರಾಮ ಯಾವತ್ತಾದ್ರೂ ಹುಟ್ಟಿರ್ಬೋದು? ನನಗೆ ಒಂದು ಜನರೇಷನ್ ನೆನಪಿರುತ್ತಪ್ಪ. ನಮ್ಮಪ್ಪ ಗೊತ್ತು ನನಗೆ, ನಮ್ಮ ತಾತ ಗೊತ್ತು, ನಮ್ಮ ತಾತನು ನಾನು ನೋಡಿಲ್ಲ. ನಮ್ಮ ಮುತ್ತಾತನ ಹೆಸರು ನಮ್ಮಪ್ಪ ಹೇಳ್ತಾ ಇದ್ರು, ಅದರಿಂದ ಗೊತ್ತು. ಅಂಥದ್ದು 9 ಲಕ್ಷ ವರ್ಷಗಳಿಂದಂತಹ ವ್ಯಕ್ತಿಯ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಇದು ಏನ್ ಹೇಳಬೇಕು ಅಂತಂದ್ರೆ ಅರ್ಥ ಆಗ್ತಾ ಇಲ್ಲ. ಗೌತಮ ಬುದ್ಧ ಇಂತಹ ಕಾಲಘಟ್ಟದಲ್ಲಿ ಜೀವಿಸಿದ್ದ ಎಂಬುದಕ್ಕೆ ದಾಖಲೆ ಇವೆ. ಮಹಮ್ಮದ್ ಪೈಗಂಬರ್ ಇರುವಿಕೆ ಕುರಿತು ಈಗಲೂ ದಾಖಲೆಗಳು ಸಿಗುತ್ತೆ. ಆದರೆ ಕೆಲವರು 7,500 ವರ್ಷಗಳ ಹಿಂದೆ ರಾಮನಿದ್ದ ಎಂದು ಹೇಳಿದ್ರೆ, ಇನ್ನು ಕೆಲವರು 9 ಲಕ್ಷ ವರ್ಷಗಳ ಹಿಂದೆ ರಾಮ ಇದ್ದಿರಬಹುದು ಎಂದು ಅಂದಾಜಿನ ಮೇಲೆ ಹೇಳ್ತಾರೆ. ಆದ್ರೆ ಇದ್ಯಾವುದಕ್ಕೂ ದಾಖಲೆಗಳೇ ಇಲ್ಲ ಅಂತಾರೆ ದ್ವಾರಕನಾಥ್. ದಾಖಲಾತಿಗಳ ಪ್ರಕಾರ ನಾವು 3 ವ್ಯಕ್ತಿಗಳನ್ನ ಜಗತ್ತಿನಲ್ಲಿ ಅವರ ಕಾಲಘಟ್ಟಗಳನ್ನು ಗುರುತಿಸಬಹುದು ಅಂತ ನಾನು ಅಂದ್ಕೊಂಡಿದ್ದೇನೆ. ಒಂದು ಬುದ್ಧ, ಎರಡನೇದು ಜೀಸಸ್, ಮೂರನೇದು ಮೊಹಮ್ಮದ್ ಪೈಗಂಬರ್. ಅದನ್ನು ಹೊರತುಪಡಿಸಿದ್ರೆ ಇನ್ಯಾವ ದಾಖಲಾತಿಗಳು ಸಿಗ್ತಾ ಇಲ್ಲ. ವಿಜ್ಞಾನದ ಕಣ್ಣಿಗೆ ಯಾವ ದಾಖಲಾತಿಗಳು ಸಿಗ್ತಾ ಇಲ್ಲ. ಆದ್ರೆ ಯಾವ ರೀತಿ ಈ ರೀತಿಯ ಸುಳ್ಳುಗಳನ್ನ ಇವರು ಹರಡಲು ಬರ್ತಿದ್ದಾರೆ ಅಂತ ನನಗೆ ಬಹಳ ಆಶ್ಚರ್ಯ ಅಂತರಿಸ್ತಾ ಇದೆ. ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರ ಮಾತಿಗೆ ಪೇಜಾವರ್ ಶ್ರೀ ತಿರುಗೇಟು ಕೊಟ್ಟಿದ್ದಾರೆ. ನಮ್ಮ ಅಭಿಪ್ರಾಯ ನಾವು ಹೇಳ್ತೇವೆ, ಜನರಿಗೆ ವಿಶ್ವಾಸ ಇದೆ, ರಾಮನ ಬಗ್ಗೆ ನಂಬಿಕೆ ಇದೆ. ಆ ನಂಬಿಕೆಯನ್ನು ಅಲುಗಾಡಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಫಲವಾಗಲಿಲ್ಲ. ಈ ಮಧ್ಯೆ ವಿವಾದ ಕಿಡಿಯಾಗುತ್ತಲೇ ದ್ವಾರಕನಾಥ್ ತಮ್ಮ ಹೇಳಿಕೆ ಬಗ್ಗೆ ಸ್ಪಷ್ಟನೆ ಕೊಟ್ಟರು. ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ನೇ ನಾನು ಅದಕ್ಕೆ ಇಟ್ಕೊಂಡೇ ಮಾತಾಡಿದ್ದು, ಅದು ಒಂದು ನಂಬಿಕೆ ಅನ್ನೋ ಅರ್ಥದಲ್ಲಿ ನಾನು ಮಾತಾಡಿದ್ದು. ಬುದ್ಧ ಬರೆದಿರೋ ರಚನೆ ಇದೆ, ಮತ್ತು ಜೀಸಸ್ ಬರೆದಿರುವಂತಹ ಬೈಬಲ್ ಇದೆ, ಮತ್ತು ಇವರು ಬರೆದಿರುವಂತಹ ಪೈಗಂಬರ್ ಬರೆದಿರುವಂತಹ ಕುರಾನ್ ಇದೆ. ಈ ಎಲ್ಲವೂ ಕೂಡ ಇದೆ. ಆದರೆ ರಾಮನ ವಿಷಯಕ್ಕೆ ಬಂದಾಗ ಅದೊಂದು ಮೈಥಾಲಜಿ, ಒಂದು ನಂಬಿಕೆ, ಒಂದು ಇದು. ಇನ್ನು ದ್ವಾರಕನಾಥ್ ಹೇಳಿಕೆಯನ್ನ ಸಿದ್ದರಾಮಯ್ಯ ಮೆಚ್ಚಬಹುದು, ಆದ್ರೆ ಜನ ಮೆಚ್ಚಲ್ಲ ಅಂತಾರೆ ಸಂಸದೆ ಶೋಭಾ ಕರಂದ್ಲಾಜೆ. ಇಂತ ಸಣ್ಣತನದ ಮಾತಾಡೋದನ್ನ ಬಿಡಬೇಕು, ಮತ್ತು ಇದು ಕೇವಲ ಸಿದ್ದರಾಮಯ್ಯನವರನ್ನ ಖುಷಿ ಪಡಿಸಬಹುದು, ಆದ್ರೆ ರಾಜ್ಯದ ಜನ ಮತ್ತು ದೇಶದ ಜನರನ್ನ ಖುಷಿ ಪಡಿಸಕ್ಕಾಗಲ್ಲ. ಮತ್ತು ಅವರ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಮಾತಾಡಬೇಕನ್ನುವಂತ ವಿನಂತಿಯನ್ನ ನಾನು ಎಲ್ಲ ಬುದ್ಧಿಜೀವಿಗಳಿಗೂ ಮಾಡ್ತಾ ಇದ್ದೇನೆ. ವಾಲ್ಮೀಕಿ ರಾಮಾಯಣ 100 ವರ್ಷ ದಾಟಿ ಬಂದಿದೆ. ರಾಮಾಯಣದಲ್ಲಿನ ವರ್ಣನೆ, ಸ್ಥಳ, ಜೀವ ವೈವಿಧ್ಯ, ಸಸ್ಯ ಸಂಕುಲ, ನದಿ, ಸಮುದ್ರ ಎಲ್ಲವುಗಳ ಬಗ್ಗೆ ಸಾಕಷ್ಟು ವೈಜ್ಞಾನಿಕ ಸಂಶೋಧನೆಗಳು ನಡೆದಿವೆ. ಎಲ್ಲಾ ವರ್ಣನೆ ಮತ್ತು ರಾಮ ಸಾಗಿದ ಹಾದಿ ನಿಜವೆಂಬ ತೀರ್ಮಾನಕ್ಕೆ ಅನೇಕ ಸಂಶೋಧಕರು ಬಂದಿದ್ದಾರೆ. ಹೀಗಿರುವಾಗ ರಾಮನ ಅಸ್ತಿತ್ವದ ಪ್ರಶ್ನೆ ಈಗೇಕೆ ಉದ್ಭವವಾಯಿತೆಂದು ಅನೇಕರು ಕೇಳುತ್ತಿದ್ದಾರೆ. ಬ್ಯೂರೋ ರಿಪೋರ್ಟ್, ನ್ಯೂಸ್ 18 ಕನ್ನಡ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯಲ್ಲಿ ಭಾಗವಹಿಸಲಿಕ್ಕೆ ನಮ್ಮೊಂದಿಗೆ ಬಸವರಾಜು ಅವರಿದ್ದಾರೆ, ಹಿಂದೂ ಸಿದ್ಧಾಂತ ಪ್ರತಿಪಾದಕರು. ಸ್ವಾಗತ ನಮಗೆ ಬಸವರಾಜು ಅವರೇ. ಉಮರ್ ಶರೀಫ್ ಅವರಿದ್ದಾರೆ, ಮುಸ್ಲಿಂ ಧಾರ್ಮಿಕ ಚಿಂತಕರು. ಸ್ವಾಗತ ನಮಗೆ ಉಮರ್ ಶರೀಫ್ ಅವರೇ. ಇನ್ನು ಜೊತೆಯಲ್ಲಿ ಮೈಸೂರಿನಿಂದ ಡಾಕ್ಟರ್ ಶಲ್ಲುಪಿಳ್ಳ ಅಯ್ಯಂಗಾರ್ ಅವರು ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಗತ ನಿಮಗೆ ಶಲ್ಲುಪಿಳ್ಳ ಅಯ್ಯಂಗಾರ್ ಅವರೇ, ಧರ್ಮಶಾಸ್ತ್ರ ಪಂಡಿತರು. ನಿಮಗೆ ಸ್ವಾಗತ. ನರೇಂದ್ರ ನಾಯಕ್ ಅವರಿದ್ದಾರೆ, ಪ್ರಗತಿಪರ ಚಿಂತಕರು. ಮಂಗಳೂರಿಂದ ಇದೇ ಡಿಬೇಟ್ಲಿ ನಮ್ಮನ್ನು ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಗತ ನಿಮಗೆ ನರೇಂದ್ರ ನಾಯಕ್ ಅವರೇ. ನಾನು ಫಸ್ಟ್ ನಿಮ್ಮೆಲ್ಲರೂ ಕ್ವಶನ್ ಕೇಳಿಕ್ಕಿಂತ ಮುಂಚಿತವಾಗಿ ಈ ನನ್ನ ಡಿಬೇಟ್ನ 5 ಕ್ವಶನ್ ಜಿದ್ದಾಜಿದ್ದಿ 5 ಪ್ರಶ್ನೆಗಳಿರ್ತವೆ ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್, ಹಿಂದೂ ದೇವರು ಮತ್ತು ದೇವರ ನಡವಳಿಕೆಗಳ ಬಗ್ಗೆ ಇಷ್ಟೊಂದು ಪ್ರಶ್ನೆಗಳು ಯಾಕೆ ಬರ್ತಾ ಇವೆ? ಬೇರೆ ಯಾವುದೇ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾರದೇ ಇರತಕ್ಕಂತಹ ಪ್ರಶ್ನೆಗಳು ಹಿಂದೂ ದೇವರು, ಅವರ ನಂಬಿಕೆ, ದೇವರ ನಡವಳಿಕೆ, ಅವರ ಅಂದರೆ ಎಲ್ಲ ಬಿಹೇವಿಯರ್ಗೆ ಸಂಬಂಧಪಟ್ಟಂತೆಯೂ ಕೂಡ ಪ್ರಶ್ನೆಗಳನ್ನು ಮಾಡಲಾಗ್ತಾ ಇದೆ. ಬೇರೆ ಬೇರೆ ಕಡೆಯಲ್ಲಿ ಯಾವಾಗ ಮೈಕ್ ಸಿಕ್ಕಿದ್ರು ಕೂಡ ಇಂಥ ಪ್ರಶ್ನೆಗಳನ್ನು ನೋಡ್ತಾ ಇರ್ತೀವಿ. ಯಾಕೆ ಅಂತ ಫಸ್ಟ್ ಕ್ವಶನ್ ಇರುತ್ತೆ. ಸೆಕೆಂಡ್ ಕ್ವಶನ್, ಶ್ರೀರಾಮಚಂದ್ರ ಇಲ್ಲದೆಯೇ ವಾಲ್ಮೀಕಿ ರಾಮಾಯಣ ಹುಟ್ಟಲಿಕ್ಕೆ ಸಾಧ್ಯವಾಗಿದ್ದು ಹೇಗೆ? ರಾಮನ ಇರುವಿಕೆಯನ್ನು ತೋರಿಸಿದಂಥ ವಾಲ್ಮೀಕಿ ರಾಮಾಯಣ ಒಂದು ಅದೇ ರೀತಿ ಇಲ್ದಿರನೇ ಸಾಧ್ಯ ಆಯ್ತಾ ಇದು ಅಂತ ಹೇಳಿ. ಥರ್ಡ್ ಕ್ವಶನ್, ರಾಮನ ಅಸ್ತಿತ್ವದ ಬಗ್ಗೆ ಇದು ಪ್ರಶ್ನೆ ಮಾಡ್ತಾ ಇದೆಯಾ, ಅಥವಾ ರಾಮನ ಮೇಲಿನ ನಂಬಿಕೆಯನ್ನ ಇದು ಪ್ರಶ್ನೆ ಮಾಡ್ತಾ ಇದೆಯಾ ಅಂತ ಹೇಳಿ.
ರಾಮ ಇದ್ದನಾ ಇಲ್ವಾ ಅಂತ ಅಸ್ತಿತ್ವದ ಪ್ರಶ್ನೆ ಮಾತ್ರನ ಇದು, ಅಥವಾ ಇಷ್ಟೊಂದು ಜನ ರಾಮನ ನಂಬಿಕೊಂಡಿದ್ದಾರೆ, ರಾಮನೇ ಸುಳ್ಳು ಅಂತ ಹೇಳೋ ಮೂಲಕವಾಗಿ ಆ ನಂಬಿಕೆಗೆ ಹೊಡೆಯುವ ಒಂದು ಪ್ರಯತ್ನವಾ ಅಂತ ಹೇಳಿ. ನಾಲ್ಕನೇ ಕ್ವಶನ್, ಬುದ್ಧ ಪೈಗಂಬರ್ ಬಗೆಗಿನ ಸಾಕ್ಷಿಗೂ ರಾಮನಿಗೂ ಏನು ಸಂಬಂಧ? ಅಂದ್ರೆ ಬುದ್ಧನ ಬಗ್ಗೆ ಒಂದು ಸಾಕ್ಷ್ಯ ಕೊಡ್ತೀರಿ ನೀವು, ಪೈಗಂಬರ್ ಬಗ್ಗೆ ಒಂದು ಸಾಕ್ಷ್ಯ ಕೊಡ್ತೀವಿ ಅನ್ನೋದಾದ್ರೆ ಇದಕ್ಕೂ ರಾಮನಿಗೂ ಏನಾದರೂ ಸಂಬಂಧ ಇದೆಯಾ ಅಂತ ನಾಲ್ಕನೇ ಕ್ವಶನ್ ಇರುತ್ತೆ. ಐದನೇ ಕ್ವಶನ್, ದೇವದೂತರ ಆರಾಧನೆ ಸರಿ, ಹಾಗಾದ್ರೆ ದೇವರ ಆರಾಧನೆ ತಪ್ಪ ಅಂತ ಹೇಳಿ. ಏನು ನಾವು ಜೀಸಸ್ ಕ್ರೈಸ್ಟ್ ಅಂತ ಮಾತನಾಡ್ತಾ ಇದ್ದೀವಿ, ಮೊಹಮ್ಮದ್ ಪೈಗಂಬರ್ ಅಂತ ಮಾತನಾಡ್ತಾ ಇದ್ದೀವಿ, ಇವರನ್ನ ಒಂದು ವರ್ಗ, ಒಂದು ಸಮುದಾಯ, ಒಂದು ಧರ್ಮ ದೇವದೂತರು ಅಂತ ಕರೀತಾರೆ. ಆದರೆ ಇಲ್ಲಿ ರಾಮನೇ ದೇವರು ಅಂತ ಪೂಜೆ ಮಾಡುವುದಕ್ಕೂ ಇದಕ್ಕೂ ಹೋಲಿಕೆ ಮಾಡತಕ್ಕಂಥದ್ದು ಸರಿಯಾ ಅಂತ ಪ್ರಶ್ನೆ ಇರುತ್ತೆ. ಚರ್ಚೆ ನಾನು ಶುರು ಮಾಡ್ತಾ ಇದ್ದೀನಿ. ಫಸ್ಟ್ ಕ್ವಶನ್ ಈ ವಿಚಾರದಲ್ಲಿ ಬಸವರಾಜ್ ಅವರು ಕೇಳಿಕ್ಕೆ ಇಷ್ಟಪಡ್ತೀನಿ. ಬಸವರಾಜ್ ಅವರೇ, ನೋಡ್ತಾ ಇದ್ದೀವಿ ಹಿಂದೂ ದೇವರು ದೇವರ ನಡವಳಿಕೆಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಸಾಕಷ್ಟು ಜನ ಚಿಂತಕರು ವಿಚಾರವಾದಿಗಳು ಅನೇಕ ಪ್ರಶ್ನೆಯನ್ನು ರೈಸ್ ಮಾಡ್ತಾ ಇದ್ದಾರೆ. ನಿಮ್ಗೇನು ಅನಿಸ್ತು ರಾಮ ಹುಟ್ಟಿದ್ದ ಬಗ್ಗೆ, ಆತನ ಪ್ಲೇಸ್ ಬಗ್ಗೆ ದಾಖಲೆಗಳಿಲ್ಲ ಅಂತ ಹೇಳಿ? ಆದರೆ ಅದಕ್ಕಿಂತ ಮುಂಚಿತವಾಗಿ ಈ ಶ್ರೀರಾಮಚಂದ್ರ ಇಂಥ ನಕ್ಷತ್ರ ಸಮಯದಲ್ಲಿ ಇಂಥ ಗ್ರಹಗಳು ಇಂತಿಂಥ ಮನೆಯಲ್ಲಿದ್ದ ಪ್ರಕಾರವಾಗಿ ಅಂತ ಹೇಳಿ ಜ್ಯೋತಿಷ್ಯದಲ್ಲೇ ಒಂದು ಉಲ್ಲೇಖ ಬರುತ್ತೆ. ಅನೇಕರು ಜ್ಯೋತಿಷ್ಯವನ್ನು ನಂಬೋದಿಲ್ಲ, ಅದೊಂದು ಕಡೆ ಇರಲಿ. ಆದರೆ ವೇದಗಳನ್ನು ಅಧ್ಯಯನ ಮಾಡಿರ್ತಕ್ಕಂಥ ಐಸರ್ವ್ ವೈಜ್ಞಾನಿಕ ಸಂಶೋಧನೆಯ ಪ್ರಕಾರವಾಗಿ ಅಯೋಧ್ಯೆಯಲ್ಲಿ 10 ಜನವರಿ 5114 BCಯಲ್ಲಿ ಶ್ರೀರಾಮಚಂದ್ರನ ಜನ್ಮವಾಗಿದ್ದಿರಬಹುದು. ಗ್ರಹಗಳು ಇದ್ದಂಥ ಮನೆಯನ್ನು ಅವಲೋಕಿಸಿ ಇಂತಿಷ್ಟು ವರ್ಷಗಳ ಹಿಂದೆ ಇಂತಿಂಥ ಗ್ರಹಗಳು ಇಂತಿಂಥ ನಕ್ಷತ್ರ ಪುಂಜಗಳು ಇಲ್ಲಿ ಇದ್ದಿರಬಹುದು ಅನ್ನೋ ಆಧಾರದ ಮೇಲೆ ಇಂಥ ಒಂದು ವೈಜ್ಞಾನಿಕ ಸಮೀಕ್ಷೆಯನ್ನು ಕೊಡಲಾಗುತ್ತೆ. ಜೊತೆಗೆ ರಾಮ ನಡೆದಂಥ ಹಾದಿ ಏನು, ಅಯೋಧ್ಯೆಯಿಂದ ನಾವು ಲಂಕಾಪಟ್ಟಣದವರೆಗೂ ಕೂಡ ಕ್ರಮಿಸ್ತಾ ಬರ್ತಾನೆ ಸೀತೆಗೋಸ್ಕರವಾಗಿ, ಅವು ಸಂಚರಿಸಿದಂಥ ಮಾರ್ಗ, ಸಸ್ಯ ಪ್ರಭೇದ, ನದಿ, ಇದ್ದಂಥ ಹವಾಗುಣ, ಇದ್ದಂಥ ಪ್ರಾಣಿವರ್ಗ, ಇದನ್ನು ಆಧರಿಸಿಯೂ ಸಂಶೋಧನೆಗಳು ಬಂದಿವೆ. ವಾಲ್ಮೀಕಿಯವರು ಸುಳ್ಳು ಬರೆದಿಲ್ಲ, ಸಸ್ಯ ಸಂಕುಲ ನಿಜ ಅಂತ ಕೂಡ ಸಂಶೋಧನೆಯಲ್ಲಿ ಪ್ರೂವ್ ಆಗಿದೆ. ಇದರ ಹೊರತಾಗಿಯೂ ಸಾಕ್ಷ್ಯ ಬೇಕು, ಸಾಕ್ಷ್ಯ ಬೇಕು ಅಂತ ಹೇಳಿದ್ರೆ ಏನಂತ ತೋರಿಸ್ಬೇಕಾಗತ್ತೆ ಅಂತ. ಇತ್ತೀಚಿನ ವರ್ಷಗಳಲ್ಲಿ ಜಾತ್ಯತೀತ ಅನ್ನುವುದು ಒಂದು ಮತ ಹಿಂದೂ ಧರ್ಮದ ವಿರುದ್ಧ ಒಂದು ಮತ ಸಂಪ್ರದಾಯವಾಗಿ ಶುರುವಾಗಿದೆ. ಈ ಜಾತ್ಯತೀತವಾದ ಮತ್ತು ಜಾತ್ಯತೀತವಾದಿಗಳು 100ಕ್ಕೆ 100ರಷ್ಟು ಹಿಂದೂಗಳೇ. ಯಾಕಂದರೆ ಯಾವುದೇ ಮುಸಲ್ಮಾನ ಜಾತ್ಯತೀತವಾದಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಆತ ಇಸ್ಲಾಂವಾದಿಯೇ ಆಗಿರಬೇಕು. ಯಾವುದೇ ಕ್ರೈಸ್ತ ಆತ ಕ್ರೈಸ್ತ ಧರ್ಮದವಾದಿಯಾಗಿರಬೇಕೇ ಹೊರತು ಆತ ಜಾತ್ಯತೀತವಾದಿಯೇ ಆಗಿರಬಾರ್ದು. ಅಕಸ್ಮಾತ್ ಆತ ಜಾತ್ಯತೀತವಾದಿ ಆಗಿದ್ದರೆ ಆತ ಮುಸಲ್ಮಾನನೂ ಅಲ್ಲ, ಕ್ರೈಸ್ತನೂ ಅಲ್ಲ ಅಂತ ಹೇಳಿ ಇಸ್ಲಾಂ ಹೇಳುತ್ತೆ, ಕ್ರೈಸ್ತ ಮತ್ತು ಬೈಬಲ್ ಹೇಳುತ್ತೆ. ಹಾಗಾಗಿ ಈ ಜಾತ್ಯತೀತವಾದಿಗಳಂತ ಏನು ಹೇಳ್ತಾರೆ, 100ಕ್ಕೆ 100 ಹಿಂದೂಗಳೇ. ಈ ಜಾತ್ಯತೀತವಾದಿಗಳು ನೀವು ಗಮನ ಅವಲೋಕನ ಮಾಡ್ಕೊಂಬನ್ನಿ, 16 ವರ್ಷಗಳಿಂದ ಏನು ಮಾತಾಡ್ತಿದ್ದಾರೆ, 100ಕ್ಕೆ 100% ಈ ಜಾತ್ಯತೀತವಾದಿಗಳು ಈ ಧರ್ಮದ ಬಗ್ಗೆ, ದೇವರ ಬಗ್ಗೆ ಟೀಕೆ ಮಾಡೋದು ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮ ದೇವರುಗಳ ಬಗ್ಗೆ. ಬಸವರಾಜ್ ಅವರ ಲಾಭ ಏನು? ಆಯ್ತು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ನಾನು ಸಂಶೋಧನೆ ಮಾಡಿದ್ದೀನಿ, ಸುಪ್ರೀಂ ಕೋರ್ಟ್ ಅಭಿಪ್ರಾಯವನ್ನು ಉಲ್ಲೇಖಿಸ್ತಾ ಇದ್ದೀನಿ, ಸಾಕ್ಷ್ಯ ತೋರಿಸಿ ನಮಗೆ ರಾಮ ಇದ್ದಿದ್ರ ಬಗ್ಗೆ ಅಂತ ಕೇಳ್ತಾರೆ ಅವರು. ಈಗ ನೀವು ಹೇಳಿದ್ರಿ ಅದಕ್ಕೆ ದಾಖಲೆ ಬೇಕಂತ ಹೇಳಿ, ಹಿಂದೆ ರಾಮಸೇತು ಬಗ್ಗೆ ಹೋರಾಟ ಶುರುವಾಯಿತು. ಆ ಹೋರಾಟ ಶುರುವಾದಾಗ ತಮಿಳುನಾಡಿನ ಮುಖ್ಯಮಂತ್ರಿಗಳು, ಆಗಿನ ಮುಖ್ಯಮಂತ್ರಿಗಳು ಮಹಾನುಭಾವರು ಯಾವ ಇಂಜಿನಿಯರಿಂಗ್ ಕಾಲೇಜ್ ಅಲ್ಲಿ ಅವನು ಓದಿದ್ದು ಅಂತ ಹೇಳಿದ್ದನ್ನ ಕೇಳಿದಿರಿ. ಆ ನಂತರ ಯಾವುದೇ ಹಿಂದೂ ಆಗಲಿ, ಹಿಂದೂ ಸಂಘಟನೆ ಆಗಲಿ ಅದಕ್ಕೆ ಉತ್ತರ ಕೊಟ್ಟಿದ್ದಲ್ಲ. ಜಗತ್ತಿನ ಸಂಶೋಧ ಅತ್ಯಂತ ಮಹತ್ವದ್ದು ಮತ್ತು ಅತ್ಯಂತ ಜ್ಞಾನ ಇರುವಂತ ಒಂದು ಫೈನ್ ಸಂಸ್ಥೆ ಏನಿದೆ, ಓಕೆ, ಆ ನ್ಯಾಸ ಅನ್ನುವಂಥ ಸಂಸ್ಥೆ, ಆ ನ್ಯಾಸ ಅನ್ನುವಂಥ ಸಂಸ್ಥೆ ಸಂಶೋಧನೆ ಮಾಡಿ ಹೇಳ್ತು ರಾಮ ಸೇತು ಅದು ಇದು ಮಾನವ ನಿರ್ಮಿತವೇ ಹೊರತು ಅದು ನ್ಯಾಚುರಲ್ ಅಲ್ಲ ಅನ್ನುವಂಥದ್ದನ್ನ ತೀರ್ಮಾನ ಮಾಡಿದೆ. ಉಮರ್ ಶರೀಫ್ ಏನ್ ಪ್ರಶ್ನೆ ಅಂತ ಹೇಳಿದ್ರೆ, ನಿಮ್ಮ ಧರ್ಮದಲ್ಲಿ ದೇವ ದೂತರ ಆರಾಧನೆಯನ್ನು ಮಾಡ್ತೀರಾ, ದೇವರನ್ನೇ ಆರಾಧನೆ ಮಾಡ್ತೀರಾ ನೀವು ಅಂತ? ಓಕೆ, ನಾವು ದೇವರನ್ನ ಮಾತ್ರ ಆರಾಧನೆ ಮಾಡ್ತೀವಿ, ದೇವದೂತರನ್ನು ಆರಾಧನೆ ಮಾಡೋದಿಲ್ಲ. ಅವರ ಮಾರ್ಗದರ್ಶನ ಪ್ರಕಾರ, ಅವರು ಹೇಳಿದ ನಮಗೆ ಬೋಧನೆ ಪ್ರಕಾರ ನಾವು ಆ ದೇವನನ್ನು ಆರಾಧನೆ ಮಾಡ್ತೀವಿ. ದೇವರು ತನಗೆ ಕೊಟ್ಟಂತ ಸಂದೇಶವನ್ನ ಮೊಹಮ್ಮದ್ ಪೈಗಂಬರರು ಉಲ್ಲೇಖ ಮಾಡಿದ್ರು, ಅದೇ ಕುರಾನ್ ಅಲ್ವಾ? ಅಂದರೆ ದೇವನು ಕೊಟ್ಟ ಸಂದೇಶವನ್ನು ಹಾಗೆ ತಲುಪಿಸಿದ್ರು.
ಫೈನ್ ವಾಟ್ ಎವರ್ ಅದಕ್ಕೆ ಒಂದು ಆಕಾರ ಗ್ರಂಥ ಕುರಾನ್ ಅದೇ ಅದು ಹೇಗೆ ಕುರಾನ್ ಹೇಗೆ ಬಂತಂದ್ರೆ ಓಕೆ ಪ್ರವಾದಿ ಏನನ್ನು ಕೇಳಿದ್ರು ದೇವದೂತರು ಅವ್ರಿಗೆ ಒಂದು ದೇವದೂತರು ಉಂಟು ಓಕೆ ಜಿಬ್ರಿಲ್ ಅಂತ ನಾವು ಹೇಳ್ಕೊಳ್ತೀವಿ ಗೇಬ್ರಿಲ್ ಅಂತ ಬೈಬಲ್ ನಲ್ಲಿ ಬರುತ್ತೆ ಅವರು ಕಣ್ಣಿಗೆ ಕಾಣಿಸ್ತಾ ಇರುವ ದೇವದೂತರು ಅಂದ್ರೆ ಏಂಜಲ್ ಅಂತ ಹೇಳ್ಕೊಳ್ತೀವಿ ಅವರು ಹೇಳಿದ ಸಂದೇಶವನ್ನು ಕೇಳಿ ಅದನ್ನ ಹಾಗೆ ಪಠಿಸಿದ್ರು ಅದನ್ನ ನಾವು ಕೇಳ್ಕೊಂಡು ಅದನ್ನ ನಾವು ಫಾಲೋ ಮಾಡ್ತಿದ್ವಿ ಫೈನ್ ನನ್ನ ಪ್ರಶ್ನೆ ಇಷ್ಟನೆ ಇಲ್ಲಿ ಮೊಹಮ್ಮದ್ ಪೈಗಂಬರರ ಬಗ್ಗೆ ನಮಗೆ ದಾಖಲೆಗಳು ಸಿಗ್ತವೆ ಅವರಿದ್ರು ಈ ರೀತಿ ಕುರಾನ್ ಬರೆದಿದ್ದಾರೆ ನಾವು ಅದನ್ನು ಓದ್ತಾ ಇದೀವಿ ಪ್ರೂಫ್ ಕೊಡಬಲ್ಲೆ ಅಂತ ದ್ವಾರಕನಾಥ್ ಅವರು ಇವತ್ತು ಮಾತನಾಡ್ತಾ ಇದ್ದಾರೆ ಆಚೆಗೆ ಪ್ರಶ್ನೆ ಏನಂತ ಹೇಳಿದ್ರೆ ಅಲ್ಲಾಹು ಈ ನಮ್ಮಲ್ಲಿ ಏನ್ ಪ್ರಶ್ನೆ ಇರತಕ್ಕಂಥದ್ದು ವಾಲ್ಮೀಕಿಯವರು ರಾಮಾಯಣ ಬರೆದರು ಸೊ ವಾಲ್ಮೀಕಿ ವಿರಚಿತ ರಾಮಾಯಣದಲ್ಲಿರ್ತಕ್ಕಂಥ ರಾಮ ನಮಗೆ ಆದರ್ಶ ಪುರುಷ ಜೊತೆಗೆ ಕೆಲವರ ಪ್ರಕಾರ ಇದು ಕಲ್ಪನೆ ಇದು ವಾಸ್ತವ ಏನ್ ನಡೆದಿತ್ತು ಅದನ್ನು ಮಾತ್ರ ಬರೆದಿರಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾರೆ ಹಾಗಾದ್ರೆ ರಾಮನ ಬಗ್ಗೆ ಇರುವಿಕೆ ಬಗ್ಗೆ ನೀವು ಪ್ರೂಫ್ ಕೊಡಿ ಅಂತ ಹೇಳಿದ್ರೆ ಹೇಗೆ ಪ್ರಶ್ನೆ ಇರುತ್ತೋ ಅಲ್ಲಾಹಿನ ಬಗ್ಗೆ ಪ್ರೂಫ್ ಕೊಡಿ ಅಂತ ಹೇಳಿದ್ರೆ ಸೇಮ್ ಕ್ವಶನ್ ಅಪ್ಲೈಸ್ ಅಲ್ವಾ ಒಳ್ಳೆ ಒಳ್ಳೆ ಪ್ರಶ್ನೆ ನಾನು ಇಂತಹ ಪ್ರಶ್ನೆ ಬರುವಾಗ ನಾವು ಬಂದು ಸಂತೋಷದಿಂದ ಸ್ವೀಕರಿಸ್ತೀವಿ ನಮ್ಗೆ ಕೋಪ ಬರೋದಿಲ್ಲ ಯಾಕಂತ ಹೇಳಿದ್ರೆ ನಮ್ಗೆ ಇಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾನೆ ಇರ್ತೀವಿ ಪ್ರಶ್ನೆ ಕೇಳಿ ಕೇಳಿನೇ ನಾವು ಈ ಧರ್ಮವನ್ನು ಪಾಲಿಸ್ತಾ ಇದ್ವಿ ನೀವು ಇಂಥ ಪ್ರಶ್ನೆ ಬರುವಾಗ ನಿಮ್ಗೆ ಕೋಪ ಬರಬಹುದು ಕೆಲವರಿಗೆ ಹಿಂದೂಗಳಿಗೆ ಕೆಲವರಿಗೆ ಬರಬಹುದು ತರ್ಕ ಮಾಡಬಹುದು ನೀವಂತಿಲ್ಲ ಕೆಲವರಿಗೆ ಪ್ರೂಫ್ ಕೊಡ್ತೀನಿ ನಾನು ಮಾತಾಡ್ತೀನಿ ನಮ್ಗೇನಂದ್ರೆ ಇಂತಹ ಕ್ವಶನ್ ಬಂದ್ರೆ ಬಹಳ ಸಂತೋಷ ಆಗುತ್ತೆ ಯಾಕಂದ್ರೆ ನಾವು ಪ್ರಶ್ನೆ ಮಾಡಿನೇ ಈ ಧರ್ಮವನ್ನು ಸ್ವೀಕರಿಸಿ ಈ ಇಂತಹ ಪ್ರಶ್ನೆ ಮಾಡಿ ಇವಾಗ ಕುರಾನ್ ಅನ್ನು ಪ್ರವಾದಿಗಳು ಬರೆದಿಟ್ಟಿಲ್ಲ ಫಸ್ಟ್ ವಿಷಯ ಕುರಾನ್ ಇದೆ ಅಂತ ಹೇಳುವಾಗ ನಾವು ಪ್ರವಾದಿ ಬರ್ದಿಟ್ಟಿಲ್ಲ ಅಂತ ಹೇಳ್ಕೊಳ್ತೀವಿ ಯಾಕಂದ್ರೆ ಪ್ರವಾದಿಗಳಿಗೆ ಬರೆಯೋಕೋ ಗೊತ್ತಿಲ್ಲ ಓದಕ್ಕೂ ಬರ್ತಿರ್ಲಿಲ್ಲ ಆ ಕಾಲದಲ್ಲಿ ಅದನ್ನ ಅರಿತವರಾಗಿದ್ರು ಆ ಕಾಲದಲ್ಲಿ ಇದ್ದ ಪ್ರವಾದಿಯ ಗೆಳೆಯರು ಆಗ ಈ ಒಬ್ಬ ಮನುಷ್ಯ ಕುರಾನ್ ಅನ್ನು ಪಠಿಸುವಾಗ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ರಹ್ಮಾನ್ ರಹೀಮ್ ಅಂತ ಇದೆಲ್ಲ ಓದುವಾಗ ಅವ್ರಿಗೆ ಆಶ್ಚರ್ಯ ಆಯ್ತು ಇದು ಹಾಗೆ ನಮ್ಮಿಂದ ಬರೆಯಕಾಗ್ತಿಲ್ಲ ನಾವೆಲ್ಲರೂ ಸೇರ್ಕೊಂಡ್ರು ಬರೆಯಕ್ಕೆ ಆಗ್ತಿರಲ್ಲ ಆದ್ರೆ ಇದು ಇವರು ಹೆಂಗೆ ಬರೆಯಕಾಗತ್ತೆ ಇವ್ರು ಬರೆಯಕ್ಕೆ ಸಾಧ್ಯನೇ ಇಲ್ಲ ಹಾಗಾಗಿ ಇದು ನಮ್ಮಿಂದ ಆಗದೆ ಇರೋದು ಇವರಿಂದ ಆಗದೆ ಇರೋದು ಇವ್ರು ಎಲ್ಲಿಂದ ಬಂತು ಅಂತ ಶಕ್ತಿ ಅವಾಗ ಗೊತ್ತಾಯ್ತು ಪ್ರಶ್ನೆ ಅಲ್ಟಿಮೇಟ್ ಲೆವೆಲ್ ಬರೋದು ನಂಬಿಕೆ ಅಂತ ಹೇಳಿ ಶಲಭಿಳ್ಳಯ್ಯಂಗಾರ್ ನೇರ ಪ್ರಶ್ನೆ ಇದು ಇಲ್ಲಿ ರಾಮ ಇದ್ದ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೂಫ್ ತೋರಿಸಿದ್ರೆ ಮಾತ್ರ ನಂಬುವಂತ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೀವ ಅಥವಾ ಒಂದು ನಂಬಿಕೆ ಶ್ರೀರಾಮನೆಂದರೆ ಒಂದು ಶ್ರದ್ಧೆ ಅನ್ನುವ ಕಾರಣಕ್ಕೋಸ್ಕರವಾಗಿ ರಾಮನ ನಾವು ದೇವರು ಮಾಡಿದ್ದೀವ ಅಂತ ಇಲ್ಲಿ ಮುಖ್ಯವಾಗಿ ಒಂದು ಪ್ರಶ್ನೆಯನ್ನು ನಾವು ಗಮನಿಸಬೇಕು ಮತ್ತು ಉತ್ತರವನ್ನು ನೋಡಬೇಕಿಲ್ಲಿ ಈಗ ಈ ದೇಶದಲ್ಲಿ ಯಾರೂ ಕೂಡ ಮುಸ್ಲಿಮರು ಈ ನಮ್ಮ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಅಥವಾ ನಮ್ಮ ದೇವರ ನಂಬಿಕೆಯ ಬಗ್ಗೆ ಅಸ್ತಿತ್ವದ ಬಗ್ಗೆ ಇಲ್ಲಿನ ಹಿಂದೂ ಆಚರಣೆಗಳ ಬಗ್ಗೆ ಒಬ್ಬರೇ ಒಬ್ಬರು ಮುಸ್ಲಿಂ ಆಗಲಿ ಕ್ರಿಶ್ಚಿಯನ್ಸ್ ಆಗಲಿ ಇವತ್ತಿರೋರು ಮಾತಾಡ್ತಾ ಇಲ್ಲ ಇದನ್ನು ಮಾತಾಡ್ತಾ ಇರೋರು ಪ್ರಗತಿಪರರು ಅಂತ ಅನ್ನಿಸ್ಕೊಂಡಿರುವಂತಹ ಕೆಲವೇ ಕೆಲವು ಜನ ಇವರ ಮೂಲ ಉದ್ದೇಶವೇ ಈ ಧರ್ಮ ಸಂಘರ್ಷ ಉತ್ಪತ್ತಿ ಮಾಡಬೇಕು ಅನ್ನೋದು ಸ್ಪಷ್ಟವಾಗ್ತಾ ಇದೆ ಈಗ ಯಾಕೆ ಅಂದ್ರೆ ನೋಡಿ ಇವಾಗ ಚರ್ಚೆನಲ್ಲಿ ನೀವು ಹೇಳಿ ಮಾಡಿದ್ರಿ ಅಥವಾ ಎಲ್ಲಾ ಚರ್ಚೆಗಳಲ್ಲೂ ಇವತ್ತಾಗ್ತಾ ಇರೋದ್ರಲ್ಲಿ ರಾಮನ ಬಗ್ಗೆನೋ ಕೃಷ್ಣನ ಬಗ್ಗೆನೋ ಹಿಂದೂ ಧರ್ಮದ ಬಗ್ಗೆನೋ ಪ್ರಶ್ನೆಗಳನ್ನು ಕೇಳಿದಾಗ ಇದಕ್ಕೆ ಸಮಾನವಾದಂತಹ ಇಸ್ಲಾಂ ಧರ್ಮದಲ್ಲಿರುವಂತಹ ಅಲ್ಲಾ ಬಂದು ಹೇಗೆ ಮೊಹಮ್ಮದ್ ಅವರಿಗೆ ಉಪದೇಶ ಮಾಡಿದ್ರು ಅದು ನಿಜವೇ ಅನ್ನೋ ಪ್ರಶ್ನೆಗಳಿಂದಾಗಿ ಮುಸ್ಲಿಂ ಧರ್ಮವನ್ನ ಹಾಗೆಯೇ ಯೇಸು ಹುಟ್ಟಿದ್ದಕ್ಕೆ ಸಾಕ್ಷಿ ಏನು ಮೇರಿಯವರ ತಂದೆ ಯಾರು ಇತ್ಯಾದಿ ಪ್ರಶ್ನೆಗಳ ಮೂಲಕ ನಾವು ಕ್ರಿಶ್ಚಿಯನ್ ಧರ್ಮವನ್ನು ಎಳ್ಕೊಂಡು ಪರಸ್ಪರ ನಾವು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ನರು ಜಗಳ ಆಡುವಂತಹ ಒಂದು ವ್ಯವಸ್ಥೆಯನ್ನು ಈ ಹೇಳಿಕೆಗಳು ತಂದೊಡ್ಡತಾ ಇದ್ದಾವೆ ಇದು ಎಲ್ಲೋ ಒಂದು ಕಡೆ ಕೋಮು ಸಂಘರ್ಷಕ್ಕೆ ಕೋಮು ಸಾಮರಸ್ಯಕ್ಕೆ ಧಕ್ಕೆಯನ್ನುಂಟು ಮಾಡಿ ಕೋಮು ಸಂಘರ್ಷ ಕರೆಕ್ಷನ್ ಇಲ್ಲಿ ಸಂಘರ್ಷವನ್ನ ತಾರ್ಕಿಕ ಸಂಘರ್ಷದಿಂದ ಯಾವಾಗಲೂ ಉತ್ತಮ ಫಲಿತಾಂಶ ಸಿಗುತ್ತೆ ಅಂತ ನಾನು ಭಾವಿಸಿದ್ದೀನಿ ವೈಯಕ್ತಿಕವಾಗಿ ತಾರ್ಕಿಕ ಸಂಘರ್ಷಗಳು ಸತ್ಯಾಂಶವನ್ನ ಆಚೆ ತರಿಸುವಲ್ಲಿ ಯಶಸ್ವಿ ಆಗಬಹುದು ನಿಜಾಂಶ ತಿಳಿಬಹುದು ಅಂತ ಹೇಳಿ ಸಂಘರ್ಷ ಅಂತ ಹೇಳಿ ಇಬ್ರು ಕಿತ್ತಾಡದಲ್ಲ ಹೊಡೆದಾಡದಲ್ಲ ಬಡದಾಡದಲ್ಲ ತಾರ್ಕಿಕ ಅವರ ಧರ್ಮದ ಅಷ್ಟು ಸಾರಾಂಶ ಆಚೆ ಬರಬಹುದಾಗತ್ತೆ ನಮ್ಮ ಧರ್ಮದ ನಿಲುವು ಒಲವು ಈ ವಿಚಾರಗಳು ಕೂಡ ಆಚೆ ಬರಬಹುದಾಗತ್ತೆ ಅಂತ ಹೇಳಿ ತಾರ್ಕಿಕ ಸಂಘರ್ಷ ಅಂತ ಕರೀಲಿಕ್ಕೆ ಇಷ್ಟಪಡ್ತೀನಿ ನಾನು ಇದನ್ನ ಅಂತ ಅಲ್ಲ ನಾನು ನಿಮ್ಮನ್ನ ಸಂಘರ್ಷ ಅಂತ ಹೇಳಲಿಲ್ಲ ಈ ಚಾನಲ್ ಅನ್ನ ಸಂಘರ್ಷ ಇಲ್ಲಿ ಇದು ಮಾತ್ರ ಸಂಘರ್ಷ ಅಂತ ಹೇಳ್ತಾ ಇಲ್ಲ
ಭಾರತದಾದ್ಯಂತ ಇವರು ಮಾಡ್ತಾ ಇರುವಂತಹ ವಿಚಾರಗಳನ್ನು ನೋಡಿದಾಗ ನಾನು ಯಾವುದೋ ಇವಾಗ ರಾಮರ ಬಗ್ಗೆ ಮಾತನಾಡೋದಕ್ಕೆ ರಾಮನ ನಂಬಿಕೆಯ ಬಗ್ಗೆ ಮಾತನಾಡೋಕ್ಕೆ ಹೋಗಿ ಇನ್ಯಾವುದೋ ಕುರಾನಲ್ಲಿ ಇರುವಂತಹ ವಿಚಾರಗಳನ್ನ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳಕ್ ಹೋದಾಗ ಸಹಜವಾಗಿ ಮುಸ್ಲಿಂ ಬಾಂಧವರಿಗೂ ಕೂಡ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಹೇಳಿ ಇದು ಎಲ್ಲೋ ಚರ್ಚೆ ಏನಾಗುತ್ತೆ ಅಂತ ಇವ್ರ ಉದ್ದೇಶವೇ ಅದು ನಾನು ಹೇಳ್ತಾ ಇರೋದು ರಮಾಕಾಂತ್ ಅವರೇ ಇವ್ರ ಉದ್ದೇಶವೇ ಇದು ಏನು ಅಂತಂದ್ರೆ ಈ ಚರ್ಚೆಗಳಿಂದಾಗಿ ಪರಸ್ಪರ ಇದು ಗೊಂದಲಕ್ಕೆ ಕಾರಣವಾಗಲಿ ಅನ್ನೋದೇ ಮೂಲ ಉದ್ದೇಶ. ಫೈನ್, ಇವರು ನರೇಂದ್ರ ನಾಯ್ಕ ಅವರೇ ಮಂಗಳೂರಲ್ಲಿ ನಿಂತು ಮಂಗಳೂರ ಪುರಭವನದಲ್ಲಿ ನಿಂತು ಬುದ್ಧ ಪೈಗಂಬರ್ ಇರುವಿಕೆಗೆ ಸಂಬಂಧಪಟ್ಟಂತೆ ಮತ್ತು ಜೀಸಸ್ ಇರುವಿಕೆಗೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಹೇಳ್ತಾ ರಾಮನ ಬಗ್ಗೆ ಅಂತ ದಾಖಲೆಗಳಿಲ್ಲ, ನಮ್ಮ ಮುತ್ತಾತ ಅವರು ತಾತ ಮುತ್ತಾತನ ಬಗ್ಗೆ ನಮ್ಮ ತಾತ ಹೇಳಿದ್ರು ತಂದೆ ಹೇಳಿದ್ರು ಆ ಕಾರಣ ನನಗೆ ಗೊತ್ತಿತ್ತು ಅದರಾಚೆ ನಮಗೆ ಗೊತ್ತಿಲ್ಲ ಅಂದ್ರೆ ನನ್ನ ಅರಿವಿಗೆ ಬಾರದ್ದು ನನ್ನ ಅರಿವಿಗೆ ನಿಲುಕದ್ದು ನನ್ನ ಹಿಂದೆ ನಡೆದಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳು ಸಿಗದೇ ಇದ್ದ ಪಕ್ಷದಲ್ಲಿ ಅದು ಸುಳ್ಳ. ಒಂದು ಸುಳ್ಳು ಸಾವಿರಾರು ವರ್ಷಗಳ ಕಾಲ ಬದುಕಲಿಕ್ಕೆ ಸಾಧ್ಯ ಇದೆಯಾ? ರಾಮನೇ ಸುಳ್ಳಾಗಿದ್ರೆ ಇಷ್ಟು ವರ್ಷಗಳ ಕಾಲ ಅಸ್ತಿತ್ವದಲ್ಲಿರ್ಲಿಕ್ಕೆ ಸಾಧ್ಯನಾ ಅಂತ. ಯಾರ ಹತ್ರ ನನ್ನ ಹತ್ರ ಪ್ರಶ್ನೆ ಕೇಳ್ತಾ ಇದ್ದೀರಾ? ಅದಕ್ಕೆ ಉತ್ತರ ಹೇಳ್ತೇನೆ. ಆದ್ರೆ ಇವತ್ತು ನಾವು ಬದುಕಿದ್ದೀವಿ ಅಷ್ಟೇ, ಅಸ್ತಿತ್ವ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಅಲ್ಲಿ ಒಬ್ರು ಹೇಳಿದ್ರಲ್ಲ ವಿಚಾರವಾದಿಗಳು ಸಂಘರ್ಷ ಉಂಟು ಮಾಡ್ತಾರಂತೇಳಿ, ಬಾಬರಿ ಮಸೀದಿ ಹೊಡೆದ ಯಾರು ವಿಚಾರವಾದಿಗಳ ಕೇಳಿ ಅವ್ರ ಹತ್ರ. ಆಮೇಲೆ ಅವ್ರು ಹೇಳ್ತಾರೆ ವಿಚಾರವಾದಿಗಳು ಇಲ್ಲಿ ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ ಅಂಥೇಳಿ. ಅದೇ ನಮ್ಮ ವಿಚಾರವಾದಿಗಳಿಗೆ ಕ್ರಿಶ್ಚಿಯನ್ ದೇಶಗಳಲ್ಲಿ ನೀವು ಮಾತಾಡ್ತೀರಿ ಬರೀ ಯೇಸು ಕ್ರಿಸ್ತರ ಬಗ್ಗೆ ಅಂತ, ಇದು ಉಳಿದ ದೇಶಗಳಲ್ಲಿ ವಿಚಾರವಾದಿಗಳನ್ನು ಕೊಂದೇ ಬಿಡ್ತಾರೆ ಮುಸ್ಲಿಂ ದೇಶಗಳಲ್ಲಿ, ಅವರನ್ನು ಅಪೋಸ್ಟೇಟ್ಸ್ ಅಂತ ಹೇಳಿಬಿಟ್ಟು. ಸೊ ಇದೆಲ್ಲ ಎಲ್ಲ ಕಡೆಯಲ್ಲೂ ಕೇಳಿದೆ. ಸೊ ಇದ್ರ ಬಗ್ಗೆ ಹೊಸದಾಗಿ ಏನು ಮಾತಾಡೋದು ಬೇಡ. ಇನ್ನೊಂದು ವಿಷಯ ನೆನ್ಪಿಟ್ಕೊಳ್ಳಿ, ಈ ಮಿಡ್ಲ್ ಈಸ್ಟರ್ನ್ ರಿಲಿಜನ್ಸ್ ಎಲ್ಲ ಒಂದು ಪುಸ್ತಕದ ಮೇಲೆ ಆಧಾರಿತವಾಗಿರೋದು, ಒಂದು ಸೆಂಟ್ರಲ್ ಡಾಗ್ಮಾದ ಮೇಲೆ. ಆದರೆ ನಮ್ಮಲ್ಲಿ ಈ ಹಿಂದುತ್ವ ಅಂತ ಏನಿದೆ, ಹಿಂದೂ ರಿಲಿಜನ್ ಅಂತ ಏನಿದೆ, ಅದಕ್ಕೆ ಯಾವುದೇ ರೀತಿ ಒಂದು ಸೆಂಟ್ರಲ್ ಡಾಗ್ಮಾ ಇಲ್ಲ. ಯಾವರು ಇಲ್ಲಿ ದೇಶದಲ್ಲಿ ಹುಟ್ಟಿದವರು ತಮ್ಮನ್ನು ಹಿಂದೂಗಳಂತ ಕರೆಸ್ಕೊಳ್ಬೋದು. ಜೈನರು ಬೌದ್ಧರು ಅವರನ್ನು ಕೂಡ ಹಿಂದೂಗಳಂತ ಲೆಕ್ಕಕ್ಕೆ ತಗೊಳ್ತಾ ಇದ್ದಾರೆ. ಹಾಗಿರುವಾಗ ಇವರು ಹಿಂದೂ ಹಿಂದೂ ಹಿಂದುತ್ವವನ್ನೇ ನಾವು ಪ್ರತಿನಿಧಿಸ್ತೀವಿ. ನರೇಂದ್ರ ನಾಯ್ಕ ಅವರೇ, ನೇರ ವಿಷಯಕ್ಕೆ ಬನ್ನಿ. ನಾನು ಕೇಳ್ತಿರೋ ಪ್ರಶ್ನೆ ಇಷ್ಟೇ, ರಾಮನ ಈಗ ಹಿಂದೂ ಧರ್ಮ ಅದು ಒಂದು ಧರ್ಮವೇ ಅಲ್ಲ, ಒಂದು ಜೀವನ ಕ್ರಮ ಅಂತ ಕೂಡ ಒಂದು ವಾದ ಇದೆ. ಅದೆಲ್ಲ ಪಕ್ಕಕ್ಕಿಟ್ಟ ನೋಡೋದಾದ್ರೆ ಒಂದು ವರ್ಗ ದೊಡ್ಡ ಸಮುದಾಯ ನಂಬಿಕೊಂಡಿದಾರಪ್ಪ ರಾಮಚಂದ್ರ ಅಂದ್ರೆ ದೇವರು, ಮರ್ಯಾದಾ ಪುರುಷೋತ್ತಮ, ಆದರ್ಶ ವ್ಯಕ್ತಿ ಅಂತ ಹೇಳಿ. ಈ ನಂಬಿಕೆಯನ್ನ ಪ್ರಶ್ನೆ ಮಾಡತಕ್ಕಂಥ ಕೆಲಸ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಬಹುದು ಆ ವಿಚಾರದಲ್ಲಿ. ಪ್ರಶ್ನೆ, ಇದು ಸಾಕ್ಷ್ಯಗಳ ಆಧಾರದ ಮೇಲೆ ಹುಟ್ಟಬೇಕಾಗಿರ್ತಕ್ಕಂಥ ಭಕ್ತಿನ ಅಥವಾ ಇದ್ರ ಆಚೆಗಿರ್ತಕ್ಕಂಥ ವಿಚಾರವಾಯಿದು ಅಂತ ನೋಡಿ. ಇದರಲ್ಲಿ ಎರಡಿದೆ, ಒಂದು ರಾಮ ಐತಿಹಾಸಿಕ ಫಿಗರ್ ಅಂತ ಕೇಳಿದ್ರೆ ಅಲ್ಲಿ ಪುರಾವೆಗಳು ಬೇಕಾಗುತ್ತೆ. ಇಲ್ಲ, ರಾಮ ನಾವು ನಂಬಿದ ಒಂದು ಮರ್ಯಾದಾ ಪುರುಷೋತ್ತಮ, ಇದನ್ನು ನಂಬ್ಕೊಂಡಿರ್ತೀವಿ ಅಂತ ಹೇಳಿದರೆ ಅಲ್ಲಿ ಪ್ರಶ್ನೆ ಬರೋದಿಲ್ಲ. ನಿಮ್ಗೆ ಬೇಕಾದನ್ನು ನೀವು ನಂಬ್ಕೊಳ್ಳಿ ಅಂತ ಅಷ್ಟೇ. ಇವತ್ತು ಇಲ್ಲಿ ಬರುವ ಪ್ರಶ್ನೆ ರಾಮಕೃಷ್ಣರಲ್ಲಿ ನಂಬಿಕೆ ಅಲ್ಲ, ಇವತ್ತು ಬರುವ ಪ್ರಶ್ನೆ ಇಲ್ಲಿ ಅದರ ಮಾಡುತ್ತಿರುವ ರಾಜಕೀಯ, ಆ ಪ್ರಶ್ನೆಯ ಬಗ್ಗೆ ಎಲ್ಲ ಪ್ರಶ್ನೆಗಳು ಬರ್ತಾ ಇವೆ, ವಾದ ವಿವಾದಗಳು ಇವತ್ತು ನಡೀತಾ ಇವೆ. ಫೈನ್ ಫೈನ್, ನಾನು ಮತ್ತೆ ಮಾತಾಡ್ತೀನಿ ಹಾಗಾದರೆ ಈ ಪ್ರಶ್ನೆ ಇರತಕ್ಕಂಥದ್ದು ಶ್ರೇಷ್ಠ ಮತ್ತು ಕನಿಷ್ಠ ಇವೆರಡ ನಡುವಿನ ಒಂದು ಜಿಜ್ಞಾಸೆ ಬರ್ತಾ ಇದೆಯಾ ಇಲ್ಲಿ ಅಂತೇಳಿ. ಕಾರಣ ಇಷ್ಟೇ, ಬೇರೆ ಧರ್ಮಗಳ ಸಂಸ್ಥಾಪಕರಿಗೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳು ಸಿಗ್ತಾ ಇವೆ, ಆ ಕಾರಣಕ್ಕೆ ಅವು ಶ್ರೇಷ್ಠ. ಈ ಧರ್ಮದಲ್ಲಿ ರಾಮನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯ ಇಲ್ಲ, ಅದು ಕನಿಷ್ಠ ಅಂತ ಅರ್ಥನಾ? ಅದ್ರ ಬಗ್ಗೆ ಚರ್ಚೆ ಮುಂದುವರಿಸ್ತೀನಿ ಬ್ರೇಕ್ ಆದ್ಮೇಲೆ. ಓಕೆ, ಒಂದು ಮೊದಲು ಪ್ರಶ್ನೆ ಇವರಿಗೆ ಪ್ರಶ್ನೆಗೆ ಹೇಳ್ತೀನಿ. ನಾನಿಲ್ಲಿ ಬಾಬರಿ ಮಸೀದಿ ಧ್ವಂಸದ ಬಗ್ಗೆ ಕೇಳ್ತಾ ಇಲ್ಲ, ಅಯೋಧ್ಯೆ ಬಗ್ಗೆ ಕೇಳ್ತಾ ಇಲ್ಲ. ಪ್ಯೂರ್ಲಿ ಪ್ಯೂರ್ಲಿ ವಾಲ್ಮೀಕಿ ರಾಮಾಯಣ, ರಾಮ ಇದ್ದನೆಂಬುದಕ್ಕೆ ಸಾಕ್ಷಿ, ಇಷ್ಟೇ ನನ್ನ ಪ್ರಶ್ನೆ. ಇಲ್ಲಿ ಇವರು ಒಂದು ಉಲ್ಲೇಖ ಮಾಡಿ ಹೇಳಿದ್ರು, ಓಕೆ, ಇಸ್ಲಾಂನಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ ಪೈಗಂಬರ್ ಅವರು, ಅಲ್ಲಾ ನೋಡಿರುವಂತ ವ್ಯಕ್ತಿ ನಾನೇ ಮೊದಲು, ನಾನೇ ಕೊನೆಯವನು, ನನ್ನ ನಂತರ ಯಾರೇ ಆಗ್ಲಿ ಅಲ್ಲಾ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ 1400 ವರ್ಷದಿಂದ ಈಚೆಗೆ ಅಲ್ಲಾ ನನ್ನನ್ನು ನೋಡಿದೀನಿ ಅಂತ ಹೇಳಿರುವಂತ ಮುಸಲ್ಮಾನ ಯಾರು ಸಿಗಲ್ಲ. ಓಕೆ, ಹಾಗಾಗಿ ಅದನ್ನು ಪ್ರಶ್ನೆ ಮಾಡೋಕೆ ಯಾರಿಗೂ ನಂಬಿಕೆ ವಿರೋಧ ಇದೆ, ನನ್ನದು ವಿರೋಧ ಇದೆ. ಒಂದಾಯ್ತು. ಎರಡನೇದು, ಅವರು ಹೇಳಿದ್ರು ಬಾಬರಿ ಮಸೀದಿಯನ್ನು ಹೊಡೆದಾಕದ್ರು ಅಂತ ಹೇಳಿ, ಬಾಬರಿ ಮಸೀದಿಯನ್ನು ಹೊಡೆದಾಕದ್ರು ಅಂತ ಹೇಳಿದ್ರೆ ಅದು ಹೈಕೋರ್ಟ್ಗೆ ಮಾಡಿದಂತ ಅಪಚಾರ. ಅಲ್ಲಿದ್ದಂತ ಬಹು ಏನು ಬೆಂಚ್ ಅಂತ ಏನ್ ಹೇಳ್ತಾರೆ
ಆ ಬೆಂಚ್ ತೀರ್ಮಾನ ಮಾಡಿತು. ತೀರ್ಮಾನ ಮಾಡಿದಂತ ಎಲ್ಲಾ ಜಡ್ಜ್ಗಳು ಕೂಡ ಭಿನ್ನ ಭಿನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು ಕೂಡ ಒಂದು ವಿಚಾರದಲ್ಲಿ ಸಹಮತ ವ್ಯಕ್ತಪಡಿಸಿದ್ದಾರೆ. ನನ್ನ ವಿಚಾರ ಬಾಬರಿ ಮತ್ತು ಅಯೋಧ್ಯೆ ಅಲ್ಲ, ಪ್ಯೂರ್ಲಿ ಅದಕ್ಕೋಸ್ಕರ ಸಾಕ್ಷಿ ಎಲ್ಲ ಹೋಗುತ್ತದೆ. ಎರಡು ಪಾಯಿಂಟ್ ಏಳು ಎಕರೆ ಜಮೀನು, ಮೂರು ಭಾಗ ಮಾಡಿದ್ರು, ಸುಪ್ರೀಂ ಕೋರ್ಟ್ ಅಲ್ಲಿ ವಿಚಾರಣೆ ಇದೆ, ಎಲ್ಲ ಹೋಗುತ್ತದೆ. ಅದು ಬೇಡ ನನಗೆ. ಶ್ರೀರಾಮಚಂದ್ರನ ಅಸ್ತಿತ್ವ, ಅಸ್ತಿತ್ವದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವತ್ತು ಆ ಬೆಂಚ್ ನಲ್ಲಿ ಇದ್ದಂತ ಎಲ್ಲ ನ್ಯಾಯಮೂರ್ತಿಗಳು ಹೇಳಿದ್ರು, ಇದು ಅಯೋಧ್ಯೆ ಅನ್ನುವುದು ಶ್ರೀರಾಮನ ಜನ್ಮಸ್ಥಾನವೇ ಅನ್ನುವಂಥದ್ದು ಮೂರು ಜನ ಜಡ್ಜ್ಗಳು ಒಪ್ಕೊಂಡಿದ್ದಾರೆ. ಇನ್ನೇನ್ ಬೇಕು? ಇವತ್ತು ರಾಮಾಯಣ ಮಹಾಭಾರತ ಅನ್ನುವಂಥದ್ದು ಕತೆ ಪುರಾಣವಲ್ಲ, ಅದೊಂದು ಇತಿಹಾಸ, ಹಿಸ್ಟ್ರಿ. ಅದಕ್ಕೆ ದಾಖಲೆಗಳು ಬೇಕಾ? ಫೈನ್, ಇಲ್ಲಿ ದಾಖಲೆಗಳು ಬೇಕಾರೆ. ಅಲ್ಲಾಹು, ಮಹಮ್ಮದ್ ಪೈಗಂಬರ್ರು ಮತ್ತು ಶ್ರೀರಾಮಚಂದ್ರ, ಈ ವಿಚಾರಗಳ ಪ್ರಶ್ನೆ ಇರೋದೇನೆಂದ್ರೆ, ಸಾಕ್ಷಿ ಇತ್ತು ದಾಖಲೆ ಇತ್ತು ಅಂತ ಹೇಳಿದ್ರೆ ಶ್ರೇಷ್ಠ, ಸಾಕ್ಷಿ ಇಲ್ಲ ದಾಖಲೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಕನಿಷ್ಠ ಅದು ಕಡಿಮೆ ಅಂತ ನನ್ನ ಪ್ರಶ್ನೆ. ನಮಗೆ ಫಸ್ಟ್ ಕುರಾನಿನ ಒಂದು ಮಾರ್ಗದರ್ಶನ ಇದೆ, ವಲ ತಸುಬುಲ್ಲದೀನ ಯದೌನ ಮಿಂದುನಿಲ್ಲ. ನೀವು ಅನ್ಯರು ಆರಾಧನೆ ಮಾಡೋದನ್ನ ನೀವು ಇನ್ಸಲ್ಟ್ ಮಾಡಬೇಡಿ, ನೀವು ಅವಮಾನ ಮಾಡಬೇಡಿ, ಅಪಮಾನ ಮಾಡಬೇಡಿ ಅಂತ ನಮಗೆ ಒಂದು ಮಾರ್ಗದರ್ಶನ ಇದೆ. ಅಂದ್ರೆ ನಾವು ಬೇರೆ ಧರ್ಮದ ದೇವರನ್ನ ನಾವು ಇನ್ಸಲ್ಟ್ ಮಾಡಂಗಿಲ್ಲ. ಓಕೆ, ಅವರ ಬಗ್ಗೆ ವಿಚಾರ ಬಗ್ಗೆ ಮಾತಾಡಬಹುದು. ನಮಗೆ ಇವಾಗ ರಾಮ್ ಬಗ್ಗೆ ಮಾತಾಡುವಾಗ ನಾನು ಕೆಲವು ನಮ್ಮ ಉಳ ಮಾತ್ರ ಮಾತಾಡಿದ್ದೀನಿ, ರಾಮ್ ಅವ್ರಿಗೆ ಯಾರಾಗಿರಬಹುದು ಅಂತ ನಾನು ಮಾತಾಡುವಾಗ ಅವ್ರು ಏನ್ ಹೇಳ್ಕೊಟ್ಟಿದ್ದಾರೆ ಅಂದ್ರೆ, ಇಸ್ಲಾಂ ಕ್ಯೂ ಎನ್ ಅಲ್ಲಿ ನೀವು ಓದಬಹುದು, ಶೇಖ್ ಸಾಲಿಲ್ ಮುನಜಿದ್ ಅವ್ರು ಹೇಳ್ಕೊಟ್ಟಿದ್ದಾರೆ ಅವರು ವೆಬ್ಸೈಟ್ ನಲ್ಲಿ ಕೂಡ. ಒಂದು ವೇಳೆ ಅವ್ರು ಒಂದು ಕಾಲದ ಪೈಗಂಬರ್ ಆಗಿರಬಹುದು, ಅವರು ಒಂದು, ಯಾಕಂದ್ರೆ ಅವರ ಸ್ಟೋರಿ ಎಲ್ಲ ನೋಡುವಾಗ ಅವರು ಒಂದು ಕಾಲದಲ್ಲಿ ಇಂಡಿಯಾನಲ್ಲಿ ಅವರು ಒಂದು ದೇವನ ಪೈಗಂಬರ್ ಆಗಿರ್ಬೋದಿತ್ತು, ಪ್ರವಾದಿ ಆಗಿರ್ಬೋದಿತ್ತು. ಯಾಕಂದ್ರೆ ನಮ್ಮಲ್ಲಿ ಏನಂದ್ರೆ ದೇವನ ಅಂಶಗಳಿವೆ, ದೇವನು ಹುಟ್ಟುವುದಿಲ್ಲ, ದೇವನು ಸಾಯುವುದಿಲ್ಲ. ಯಾವುದೇ ಒಬ್ಬ ವ್ಯಕ್ತಿ ಹುಟ್ಟುತ್ತಾನೋ, ಊಟ ಮಾಡ್ತಾನೋ, ಮದುವೆ ಆಗತ್ತೋ, ಅವರು ದೇವರಲ್ಲ. ಹಾಗಾಗಿ ನೆಕ್ಸ್ಟ್ ಲೆವೆಲ್ ನಲ್ಲಿ ನಾವು ನೋಡೋದು ಏನಂದ್ರೆ ಅವರು ಒಬ್ಬ ಪ್ರವಾದಿ ಆಗಿರ್ಬೋದು, ಗೌರವಾನ್ವಿತ ಅಂತ ನಾವು. ಹಾಗಾಗಿ ನಾವು ಅವರು ಪ್ರವಾದಿ ಇಲ್ಲ ಅಂತ ಹೇಳ್ಕೊಳ್ಳಲ್ಲ, ಪ್ರವಾದಿಯೇ ಅಂತ ಹೇಳ್ಕೊಳ್ಳಲ್ಲ. ಲೀವ್ ಇಟ್ ಆಸ್ ಇಟ್ ಇಸ್. ನೀವು ನೋಡತಕ್ಕಂಥ ದೃಷ್ಟಿಕೋನ ಇಲ್ಲಿ ಶಲಭಳೆಯಂಗಾರವರ ಪ್ರಶ್ನೆ ಅಂತ ಹೇಳಿದ್ರೆ, ಶ್ರೀರಾಮಚಂದ್ರ ವಿಷ್ಣುವಿನ ಏಳನೇ ಅವತಾರ ಅಂತ ಕರೆಯೋರಿದ್ದಾರೆ, ದೇವರು ಅಂತ ಕರೆಯೋರಿದ್ದಾರೆ. ದೇವರಿದ್ದ ಮೇಲೆ ಸಾಮಾನ್ಯ ಮನುಷ್ಯನ ಜೀವನವನ್ನ ಅನುಭವಿಸುವ ಸಲುವಾಗಿ ಶ್ರೀರಾಮಚಂದ್ರ ದಶರಥರ ಮಗನಾಗಿ ಜನಿಸಬೇಕಾಗಿತ್ತಾ ಅಂತ ಒಂದು ಪ್ರಶ್ನೆ. ಅಥವಾ ಏನಾದರೂ ಸಂದೇಶ ಕೊಡುವ ಸಲುವಾಗಿ ದುಷ್ಟಶಕ್ತಿ ರಾವಣ ಅಂತ ಏನು ಕರೀತಾ ಇದ್ರೋ ಆ ಶಕ್ತಿಯ ಸಂಹರಿಸುವ ಸಲುವಾಗಿನೇ ರಾಮಚಂದ್ರ ವಿಷ್ಣುವಿನ ಅವತಾರವಾಗಿ ಧರೆಯಲ್ಲಿ ಅವತರಿಸಿದ್ನ ಅಂತ ಇನ್ನೊಂದು ಪ್ರಶ್ನೆ. ಸರ್, ಇದು ನಮ್ಮ ಭಾರತೀಯ ಧರ್ಮಗಳ ಪ್ರಕಾರ ಈಗ ದೇವರು ಅಂತ ಅವ್ರೇನು ಹೇಳಿದ್ರು ಏನು ಉಮರ್ ಶರೀಫ್ ಅವರು, ಅದೇ ರೀತಿಯಲ್ಲಿ ನಮ್ಮಲ್ಲೂ ಕೂಡ ಹುಟ್ಟು ಸಾವುಗಳು ಇಲ್ಲದೇ ಇರೋವನ್ನೇ ದೇವರು. ಆಮೇಲೆ ದೇವರು ಅನ್ನೋದು ಒಬ್ಬನೇ, ಏಕೋ ದೇವಃ ಸರ್ವಭೂತೇಶು ಗೂಢಃ ಅಂತ ಹೇಳಿ ಅವನೇ ಅಲ್ಲಿ. ಆದರೆ ನಮ್ಮ ಧರ್ಮದ ವಿಶೇಷತೆ ಏನು ಅಂತ ಕೇಳಿದ್ರೆ ಇಲ್ಲಿ ಏನು ಹೇಳ್ತಾರೆ, ಆ ಪರಮಾತ್ಮ ಭಕ್ತರಿಗಾಗಿ ಅವನು ಯಾವ ಆಕಾರ ನಿರಾಕಾರ ಸ್ವರೂಪನಾಗಿದ್ರೂ ಕೂಡ, ಅವನಿಗೆ ಎಲ್ಲೋ ಒಂದು ಕಡೆ ಇದ್ರೂ ಕೂಡ ಅವನಿಗೆ ನತೇ ರೂಪಂ ನಚಾಕಾರೋ ನಾಯುಧಾನಿ ನಚಾಸ್ಪದಂ ತಥಾಪಿ ಪುರುಷಾಕಾರೋ ಭಕ್ತಾನಾಂ ತ್ವಂ ಪ್ರಕಾಶಸೆ ಅಂತ. ಏನು ದಂಡಕಾವನದಲ್ಲಿದ್ದಂತಹ ಏನು ಋಷಿಗಳಿದ್ರು ಅವರು ಬಹಳ ದೀರ್ಘಕಾಲ ತಪಸ್ಸನ್ನು ಮಾಡಿ ಓ ಪರಮಾತ್ಮ ನೀನು ಇಲ್ಲಿ ಬಂದು ನಮಗೆ ಸಾಕ್ಷಾತ್ ದರ್ಶನವನ್ನು ಕೊಡಬೇಕು ಅಂತ ಕೇಳಿದ್ರು. ಅದಕ್ಕೋಸ್ಕರ ಅವನು ಸಾಕ್ಷಾತ್ತಾಗಿ ಅವತಾರವನ್ನು ತೆಗೆದುಕೊಂಡೆ ಹೊರತು ಸಂಕಲ್ಪ ಮಾತ್ರದಿಂದನೇ ಜಗಜ್ಜನ್ಮ ಸ್ಥಿತಿ ಧ್ವಂಸ ಅವನಿಗೆ ಗೊತ್ತಿರೋದ್ರಿಂದ ಕೇವಲ ಒಂದು ಕ್ಷಣದಲ್ಲಿ ಇಡೀ ಪ್ರಪಂಚವನ್ನೇ ಧ್ವಂಸ ಮಾಡಬಹುದಂತ ಅವನು, ಅವನು ಉತ್ಪತ್ತಿ ಮಾಡಬಹುದಂತ ಅವನು, ಅವನು ಪರಮಾತ್ಮನಾಗಿರೋವನಿಗೆ ಅವತಾರ ಆಗ್ಬೇಕಾಗಿತ್ತು. ಅದರಿಂದ ದಯವಿಟ್ಟು ಅರ್ಥ ಮಾಡ್ಕೋಬೇಕು, ನಮ್ಮ ಧರ್ಮದ ಮೂಲ ಉದ್ದೇಶವೇ ಪರಮಾತ್ಮ ದೈವಂ ಮಾನುಷ ರೂಪೇಣ ಅಂತ ಹೇಳಿ ಆ ಪರಮಾತ್ಮ ತನಗೆ ಇಷ್ಟಪಟ್ರೆ, ಯಾಕೆಂದ್ರೆ ಅವನು ಸರ್ವಜ್ಞ ಸತ್ಯ ಸಂಕಲ್ಪ, ಸತ್ಯ ಸಂಕಲ್ಪ ಅಂದ್ರೆ ತಾನು ಇಷ್ಟಪಟ್ಟಿದ್ದನ್ನ ಮಾಡಬಹುದಾದಷ್ಟು ಶಕ್ತಿ ಇರೋನು. ಅದನ್ನ ಮುಸ್ಲಿಂ ಕೂಡ ಒಪ್ತಾರೆ, ಇಸ್ಲಾಂ ಒಪ್ತಾರೆ. ಶ್ರೀರಾಮಚಂದ್ರ ಶ್ರೀರಾಮಚಂದ್ರ ಐತಿಹಾಸಿಕ ಪುರುಷನ ಅಥವಾ ಪುರಾಣಗಳಲ್ಲಿ ಉಲ್ಲೇಖವಾಗಿರತಕ್ಕಂಥ ಒಬ್ಬ ವ್ಯಕ್ತಿನ ಅಂತ. ಇದು ಐತಿಹಾಸಿಕ ಪುರುಷನೇ, ಭೂಮಿಯಲ್ಲಿ ಇದ್ರು, ಭೂಮಿಯಲ್ಲಿ ಅವತಾರವನ್ನ ಮಾಡಿ ಭೂಮಿಯ ಮೇಲೆ ಪವಿತ್ರವನ್ನಾಗಿ ಮಾಡಿ ಭೂಮಿಯ ಮೇಲೆ ಓಡಾಡಿಕೊಂಡಿದ್ದು,
ತಾನು ಇಷ್ಟ ಬಂದಾಗ ಮತ್ತೆ ವೈಕುಂಠಕ್ಕೆ ತೆರಳದ, ಶರೀರವನ್ನ ಕೂಡ ಬಿಡಲಿಲ್ಲ. ವಾಲ್ಮೀಕಿ ಮಹರ್ಷಿಗಳು ಅಲ್ಲ, ಶ್ರೀರಾಮಚಂದ್ರನ ಬಗ್ಗೆ ರಾಮಾಯಣ ಮಹಾಕಾವ್ಯ ಬರೀಬೇಕಾದ್ರೆ ಹೇಗೆ ಪ್ರೇರಣೆ ಅದು? ರಾಮಾಯಣ ನಡೆದಿದ್ದ ಘಟನೆಗಳನ್ನ ಅವಲೋಕಿಸಿ ಅವರು ಬರೆದರ, ಅಥವಾ ಅವರ ಕಲ್ಪನೆಗೆ ಬಂದಂತೆ ಒಂದು ಕಾವ್ಯವನ್ನ ಕಟ್ಟಿಬಿಟ್ರ ಅಂತ ಇನ್ನೊಂದು ಪ್ರಶ್ನೆ ಬರುತ್ತೆ. ರಾಮಾಯಣದಲ್ಲೇ ಉತ್ತರವನ್ನ ಹೇಳಲಾಗಿದೆ. ರಾಮಾಯಣದಲ್ಲಿ ಇವಾಗ ಏನು ಉಮರ್ ಶರೀಫ್ ಸಾಹೇಬರು ಏನ್ ಹೇಳಿದ್ರು, ಅದೇ ರೀತಿಯಲ್ಲೇ ರಾಮಾಯಣವನ್ನ ಬರೆಯೋದಕ್ಕೆ ಮುಂಚೆ ವಾಲ್ಮೀಕಿ ಕೇವಲ ಬೇಡ, ಅವರಿಗೂ ವಿದ್ಯಾಭ್ಯಾಸ ಇಲ್ಲ, ಏನೂ ಇಲ್ಲ, ಬೇಡತನವನ್ನ ಮಾಡಿಕೊಂಡಿದ್ದವರು. ಬೇಡತನವನ್ನು ಮಾಡಿಕೊಂಡಿದ್ದಂತಹ ಒಬ್ಬ ವಾಲ್ಮೀಕಿ, ಒಬ್ಬ ಸಾಮಾನ್ಯ ಮನುಷ್ಯ ಬೇಡ. ಅವರು ಹೇಗೆ 24,000 ಶ್ಲೋಕಗಳಲ್ಲಿ ಆ ಭಗವಂತನ ಲೀಲೆಗಳನ್ನು ಬರೆದ್ರು? ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಅಷ್ಟು ದೊಡ್ಡ ಸಂಸ್ಕೃತ ಜ್ಞಾನ ಬಂದಿದ್ದಾದರೂ ಎಲ್ಲಿ? ಆದ್ರಿಂದ ಸಾಕ್ಷಾತ್ ಪರಮಾತ್ಮನ ಅಂಶದಿಂದಾನೇ ಅವರಿಗೆ ಪ್ರೇರಣೆ ಆಯ್ತೆ ಹೊರತು, ಮತ್ತು ವಾಲ್ಮೀಕಿ ರಾಮಾಯಣದಲ್ಲೇ ಇರುವಂತಹ ಸೂಚನೆಗಳ ಪ್ರಕಾರ ವಾಲ್ಮೀಕಿ ಸಮಕಾಲೀನರಾಗಿದ್ರು. ರಾಮಾಯಣವನ್ನ ಕೆಲವು ಘಟನೆಗಳನ್ನ ಕಣ್ಣಾರೆ ನೋಡಿದ್ರು, ಕೆಲವು ಘಟನೆಗಳನ್ನ ಅವರು ಕೇಳಿ ತಿಳ್ಕೊಂಡು ಬರೆದ್ರು. ಇದು ರಾಮಾಯಣದಲ್ಲೇ ಇದೆ. ಹಾಗಾಗಿ ರಾಮನನ್ನ ಸಾಕ್ಷಾತ್ ನೋಡಿದ್ರು, ಲವಕುಶರನ್ನ ಸಾಕಿದ್ರು ಅವರು. ತೀರಾ ಪ್ರಾಕ್ಟಿಕಲ್ ಪ್ರಶ್ನೆ, ಈಗ ಇಲ್ಲಿ ವಾಲ್ಮೀಕಿ ಅವರು ರಾಮಾಯಣವನ್ನ ಬರೆದಾಗ ಕೆಲವೊಂದು ಸಸ್ಯ ಸಂಕುಲ, ರಾಮ ಸಂಚರಿಸಿದಂತಹ ಹಾದಿ, ನದಿ, ಬೆಟ್ಟ ಗುಡ್ಡ, ವಾನರ ಸೈನ್ಯ, ರಾಮರ ಸೇತುವೆ, ಎಲ್ಲದರ ಬಗ್ಗೆ ಬರಿತಾ ಹೋಗ್ತಾರೆ. ಇವತ್ತಿಗೂ ಗೂಗಲ್ ಮ್ಯಾಪ್ ನಲ್ಲಿ ನಾವು ನೋಡಿದ್ರು ಕೂಡ ಅವರು ಏನೇನು ಉಲ್ಲೇಖಗಳನ್ನ ಮಾಡಿದ್ರು, ಯಾವ್ಯಾವ ಮಾರ್ಗ ಅಂತ ಬರೆದಿದ್ರು, ಏನೇನು ಕಾಣಿಸುತ್ತೋ ನಾವು ಗಗನ ಮಾರ್ಗದಲ್ಲಿ ಹೋಗಿ ನೋಡಿದಾಗ್ಲೂ ಕೂಡ ಅವೇ ಇವೆ ಅಂತ ಪ್ರೂವ್ ಆಗುತ್ತೆ. ಒಂದು ವಿಚಾರ ಆಯ್ತಪ್ಪ, ಮೇಲಿನವರು ಅದೇ ರೀತಿ ಕಾಣಿಸಬಹುದು, ವರ್ಣನೆ ಇರಬಹುದು ಅಂತ ಇಟ್ಕೊಂಡ್ರು ಕೂಡ ತಮಿಳುನಾಡಿನ ಇಬ್ಬರು ವಿಜ್ಞಾನಿಗಳು ಸಂಶೋಧನೆ ಮಾಡ್ತಾರೆ, ಇಂತಿಂತ ಮರ ಇಂತಿಂತ ಪ್ಲೇಸ್ ಅಲ್ಲಿ ಇತ್ತ ಅಂತ ಹೇಳಿ, ಇವತ್ತಿಗೂ ಅದು ಇರೋದು ನಿಜ. ಆದ್ರೆ ಪ್ರಾಕ್ಟಿಕಲಿ ಒಬ್ಬ ಮನುಷ್ಯ ಕೂತಲ್ಲೇ ಕೂತು ಯಾವುದೋ ಲೋಕವನ್ನ ಕಲ್ಪನೆ ಮಾಡ್ಕೊಳಕ್ ಸಾಧ್ಯ ಆಯ್ತಾ ವಾಲ್ಮೀಕಿ ಅವರಿಗೆ? ಅಲ್ಲ ಸ್ವಾಮಿ, ನನ್ ಪ್ರಶ್ನೆಗೆ ಉತ್ತರ ಕೊಡಿ ಮೊದಲು. ಅವ್ರು ಬರ್ದಿದ್ದ ಅದು ಹೇಳಿದ್ದ ಅಂತ ಹೇಳಿ, ಅವ್ರು ಬರ್ದಿದ್ದ ಹೇಳಿದ್ದ ಅದು ಓರಲ್ ಟ್ರೆಡಿಷನ್, ಅದು ರಿಟರ್ನ್. ಇದು ಬರ್ಬೋದು, ಹೌದು ಅಲ್ಲ ಅಲ್ಲ, ಬರ್ದಿದ್ದ ಅವರು ಹೇಳಿದ್ದ, ಅವರು ಹೇಳಿ ಬರ್ದಿದ್ದ ರೈಟಿಂಗ್ ನಲ್ಲಿ ಇದೆಯಾ ಅದು? ರೈಟಿಂಗ್ ನಲ್ಲಿ ಇದೆಯಾ ಅದು? ಅಲ್ಲ ರೈಟಿಂಗ್ ನಲ್ಲಿ ಇದೆಯಾ ಅದು? ರೈಟಿಂಗ್ ನಲ್ಲಿ ಇದೆಯಾ? ಅವರು ಪಠಣ ಮಾಡಿದ ಓರಲ್ ಟ್ರೆಡಿಷನ್ ಅದು. ಅಲ್ಲಿ ಬನ್ನಿ, ತುಳಸಿ ರಾಮಾಯಣ ಬರೆದಿದ್ದು ವಾಲ್ಮೀಕಿ ರಾಮಾಯಣ ಓರಲ್ ಟ್ರೆಡಿಷನ್ ಅದು ರಿಟರ್ನ್ ಬರವಣಿಗೆ. ಅಲ್ಲ ಪ್ರಶ್ನೆ ಕೇಳಕ್ ಇಷ್ಟಪಡ್ತೀನಿ, ಮಾಡಕ್ಕಾಗೋದಿಲ್ಲ. ಬೈಬಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ಓರಲ್ ಟ್ರೆಡಿಷನ್ ಅಲ್ಲಿ ತುಂಬಾ ಎಡಿಷನ್ ಬರ್ತದೆ. ಹೌದು, ಬೈಬಲ್ ಗೆ ಯಾವುದೇ ಪುರಾವೆ ಇಲ್ಲ, ಬೈಬಲ್ ಗೆ ಯಾವುದೇ ಪುರಾವೆ ಇಲ್ಲ. ಓಕೆ, ಬೈಬಲ್ ಅದು ತುಂಬಾ ಎಡಿಷನ್ಸ್ ಇದೆ. ಓಕೆ, ಅದು ಕೂಡ ಓರಲ್ ಟ್ರೆಡಿಷನ್, ಅದು ಕೂಡ ಪ್ರಶ್ನೆ. ನೋಡಿ, ಪ್ರವಾದಿ ಕಾಲದಲ್ಲಿನೇ ಬರೆದಿಟ್ರು, ಮತ್ತೆ ಪ್ರವಾದಿ ಕಾಲದಲ್ಲೇ ಎಂಟೈರ್ ಕುರಾನ್ ಅನ್ನು ಬಾಯಿ ಪಠನೆ ಮಾಡ್ಕೊಂಡ್ರು. ಅಂದ್ರೆ ದೇ ಹ್ಯಾವ್ ಮೆಮರೈಸ್ಡ್ ಕಂಪ್ಲೀಟ್ಲಿ. ಕುರಾನ್ ನಲ್ಲಿ ಇರೋ 114 ಚಾಪ್ಟರ್ಸ್ ಇದೆ, ಸುಮಾರು 6,000 ಮೇಲೆ ಇರುವಂತಹ ಸೂಕ್ತಗಳು ಕಂಪ್ಲೀಟ್ ಆಗಿ ನಾವು ಮೆಮರೈಸ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಇದೆ, ಮೆಮರೈಸ್ ಮಾಡ್ಕೊಂಡಿದ್ದೀವಿ, ಮತ್ತೆ ಆ ಕಾಲದಿಂದ ಬರ್ದಿಟ್ಟಿದ್ದಾರೆ. ಇವತ್ತಿಗೂ ಕಾಪೀಸ್ ಇದೆ. ಪ್ರಶ್ನೆ ಬರುತ್ತೆ ಅಂತ ಹೇಳಿದ್ರೆ ಶಲಭಿಳೆಯಂಗಾರ್ ಅವರೇ, ಅಕಸ್ಮಾತ್ ಇದು ತಪ್ಪಿದ್ರೆ ಕರೆಕ್ಟ್ ಮಾಡಿ. ನೀವು ಅನೇಕ ವರ್ಷಗಳು ಗತಿಸಿ ಹೋಗುತ್ತೆ, ಒಂದು ರಾಜ್ಯದ ಮೇಲೆ ಇನ್ನೊಂದು ರಾಜ ದಂಡೆತ್ ಹೋಗೋದು ಸಾಮಾನ್ಯ, ಯುದ್ಧ ಮಾಡೋದು ಸಾಮಾನ್ಯ, ಒಂದು ಧರ್ಮೀಯರು ಇನ್ನೊಂದು ಧರ್ಮೀಯರ ಮೇಲೆ ದಾಳಿ ಮಾಡಿರೋದು ನಿಜ, ಕೊಂದಾಕಿರೋದು ನಿಜ. ಹೀಗಿದ್ಮೇಲೆ ಯಾವುದೇ ಧರ್ಮದವರು ಯಾವುದೇ ಧರ್ಮದ ಮೇಲೆ ಬಿದ್ದಿದ್ರು ಕೂಡ ಎಷ್ಟೋ ವಿಚಾರಗಳನ್ನ ಒಂದು ಪರಂಪರೆಯಿಂದ ಇನ್ನೊಂದು ಪರಂಪರೆಗೆ ಮಂತ್ರದ ಮೂಲಕವೋ, ಶ್ಲೋಕದ ಮೂಲಕವೋ, ಆಚರಣೆ ಮೂಲಕವೋ ಹೇಳಿಕೊಟ್ಟು ಮುಂದಿನ ಪರಂಪರೆಗೆ ಉಳಿಸಿ ಬೆಳೆಸುವಂತಹ ಸಂಪ್ರದಾಯವನ್ನ ನಾವು ನೋಡ್ತಾ ಬಂದಿದ್ದೀವಿ. ಆ ಕಾರಣಕ್ಕೆ ಎಂದೋ ಯಾವತ್ತೋ ಕೇಳಿದ್ದನ್ನ, ಓದಿದ್ದನ್ನ, ಬರೆದಿದ್ದನ್ನ ಇನ್ನೊಂದು ಪೀಳಿಗೆಗೆ ಬಾಯಿ ಮಾತಿನ ಮೂಲಕ ಹೇಳಿಕೊಟ್ಟಿರಬಹುದು. ಅದು ಆ ವ್ಯಕ್ತಿ ನಾನು ಹೇಳಿದ್ದನ್ ಮಾತ್ರ ಅಲ್ಲ, ನಾನು ಇದನ್ನ ಉಲ್ಲೇಖಿಸಿ ಹೋಗ್ಬೇಕು ಅಂತ ಹೇಳಿ ಒಂದ್ ಕಡೆ ರಿಜಿಸ್ಟರ್ ಕೂಡ ಮಾಡಿರಬಹುದು. ಅದೇ ಯಾಕೆ ರಾಮಾಯಣ ಆಗಿರಬಾರ್ದು?
ಅಲ್ಲ, ಇದು ವ್ಯಾಲಿಡ್ ಪ್ರಶ್ನೆ ಇದು. ಇದು ಕೇವಲ ರಾಮಾಯಣಕ್ಕೆ ಮಾತ್ರ ಅಲ್ಲ, ವೇದಗಳಿಗೂ, ಭಗವದ್ಗೀತೆಗೂ, ಈವನ್ ಕುರಾನ್ ಮೇಲೇನು ಈ ಪ್ರಶ್ನೆ ಮಾಡಿದ್ದಾರೆ. ಬೈಬಲ್ ಮೇಲೂ ಈ ಪ್ರಶ್ನೆ ಇದೆ. ಕುರಾನ್ ಅಲ್ಲಿ ಅವರೇ ಹೇಳೋ ಪ್ರಕಾರ ಒಂದು ಅಕ್ಷರವೂ ಬದಲಾಗದೆ ಇರೋ ಹಾಗೆ ಅವರು ಅದನ್ನ ಪ್ರಿಸರ್ವ್ ಮಾಡ್ತಾ ಓರಲ್ ಟ್ರೆಡಿಷನ್ ಅಲ್ಲಿ ಬಂದಿದ್ದಾರೆ. ಇವತ್ತಿನ ತನಕ ಕುರಾನ್ ಅಲ್ಲಿ ಒಂದೇ ಒಂದು ಅಕ್ಷರನು ಬದಲಾವಣೆ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ಅವ್ರನ್ನ ಕೇಳ್ಬೋದು ತಾವು ಮುಸ್ಲಿಮರನ್ನ. ಹಾಗೆಯೇ ನಮ್ಮ ಪರಂಪರೆಯಲ್ಲಿಯೂ ಇದು ನಮ್ದು ಅತ್ಯಂತ ಹಳೆಯ ಪರಂಪರೆ. ವೇದಗಳ ಕಾಲದಿಂದಾನು ಅದಕ್ಕೆ ಸ್ವರ ಪ್ರಸ್ತರ ಎಲ್ಲ ಹಾಕಿ ಇದಿಷ್ಟೇ ಶ್ಲೋಕ, ಇದಿಷ್ಟೇ ಶ್ಲೋಕ, ಇದಿಷ್ಟೇ ಶ್ಲೋಕ ಅಂತ ಹೇಳ್ಕೊಂಡ್ ಬಂದಿದ್ದಾರೆ. ಈಗ ಆರಂಭದಲ್ಲೇ 24,000 ಶ್ಲೋಕದಲ್ಲಿ ಇದು ತಯಾರಾಗಿದೆ ಅಂತ ಬರೆದ ಮೇಲೆ 24,001 ಶ್ಲೋಕ ಆಗಿದ ತಕ್ಷಣನೇ ನೆಕ್ಸ್ಟ್ ಅವ್ನು ಕ್ವಶನ್ ಮಾಡ್ತಾನೆ, ಹೆಂಗ್ರಿ ಬಂತು ಇದು 24,001 24,000 ಅಂತ ಹೇಳಿದ್ಯಲ್ಲ ಅಂತ. ಇವತ್ತು ನೀವು 25,000 ಮಾಡಿಬಿಟ್ರೆ ಒಪ್ಕೊಂಡ್ಬಿಡ್ತೀರಾ ನೀವು? ಹಾಗೆಯೇ ಆವತ್ತಿನ ಕಾಲದಿಂದ ಇವತ್ತಿನ ಕಾಲ ತನಕನು ರಾಮಾಯಣ ಗಾಯತ್ರಿ ಮಂತ್ರ ಪ್ರತಿಪಾದಕ. ಗಾಯತ್ರಿ ಮಂತ್ರದಲ್ಲಿ 24 ಅಕ್ಷರ ಇದೆ, ಆದ್ರಿಂದ ಇದು 24,000 ಶ್ಲೋಕದಲ್ಲಿ ಅಳವಡಿಸಲಾಗಿದೆ ಅಂತ ಮೊದಲೇ ವಾಲ್ಮೀಕಿ ಬರೆದಿದ್ದಾರೆ. ಅದನ್ನ ನೀವು ಎಷ್ಟು ಟೈಮ್ ಹೇಳ್ತೀರಿ ಹಿಸ್ಟ್ರಿನ? ಕ್ರಿಸ್ತ ಪೂರ್ವ 6ನೇ ಶತಮಾನದಿಂದಾನೇ ನಂಬ್ಕೊಂಡ್ ಬಂದಿದ್ದಾರೆ. ಈಗ ನೀವು ಹೇಳ್ತಾ ಇರೋ ಯಾವುದೇ ಹಿಸ್ಟ್ರಿ ತಗೊಂಡ್ರು ಕ್ರಿಸ್ತ ಪೂರ್ವ 6ನೇ ಶತಮಾನಕ್ಕೆ ಇಲ್ವೇ ಇಲ್ಲ. ಅದಕ್ಕಿಂತ ಇನ್ನೇನ್ ಟ್ರೆಡಿಷನ್ ಬೇಕು ನಿಮ್ಗೆ? ರಾಮ ಸಾಕ್ಷಿ ವಿಶೇಷ ಚರ್ಚೆ ಮತ್ತೆ ಮುಂದುವರಿತಾ ಇದೆ. ನಾನು ನರೇಂದ್ರ ನಾಯಕ್ ಅವರು ಪ್ರಶ್ನೆ ಕೇಳಬೇಕು. ನರೇಂದ್ರ ನಾಯಕ್ ಅವರು ಆಗಲೇ ಕೇಳ್ತಿದ್ದೆ ನಾನು, ಕೆಲವೊಂದು ಏನು ರಾಮ ನಡೆದಂತಹ ಹಾದಿ ಬಗ್ಗೆ ಉಲ್ಲೇಖವಿತ್ತೋ ಆ ಪ್ರದೇಶದಲ್ಲಿ ಅದೇ ಸಿಕ್ತವಲ್ವಾ, ಅದನ್ನ ನಾವು ನಂಬೇಕಾ ನಂಬಾರದ ಅಂತ ನನ್ನ ಪ್ರಶ್ನೆ. ಹೌದಾ? ಅಲ್ಲ, ಅದು ನಿಮ್ಗೆ ಬಿಟ್ಟಿದ್ದು, ನಮ್ದೆಲ್ಲ ನಮ್ ಕೊಳ್ಳಿ ಇಲ್ಲದೆ ಹೋದ್ರೆ ಬಿಡಿ, ನಮ್ಗೇನ್ ಬಿದ್ದಿದೆ ಅದ್ರ ಬಗ್ಗೆ? ಅದರಲ್ಲಿ ಬರುವ ಮೂಲಭೂತವಾದ ಪ್ರಶ್ನೆ ಏನೆಂದರೆ ಇತಿಹಾಸ ಹಾಗೂ ಏನೋ ಮಿಥಾಲಜಿ ಎರಡರ ಮಧ್ಯದಲ್ಲಿ ಅಷ್ಟೇ. ಮಿಥಾಲಜಿಯಲ್ಲಿ ಕಾಂಬಿನೇಷನ್ ಆಫ್ ಹಿಸ್ಟ್ರಿ ಇದ್ದಿರಬಹುದು, ಯಾಕೆಂದ್ರೆ ಕೆಲವು ಆದರ್ಶ ಪುರುಷರಿದ್ರು, ಅವರಿಗೆ ಆಮೇಲೆ ಅತಿ ಮಾನುಷ ಇದನ್ನ ಕೊಟ್ಟಿರಬಹುದು. ಆಗಿನ ಕಾಲದಲ್ಲಿ ಅದೇ ಲೆಜೆಂಡ್ಸ್ ಬೆಳ್ಕೊಂಡು ಬಂತು. ಅದನ್ನೇ ಇವತ್ತು ಸೀರಿಯಸ್ ಆಗಿ ತಕೊಂಡ್ರೆ ಬಹಳ ಕಷ್ಟ ಇದೆ. ಅಷ್ಟೇ ನಾನು ಹೇಳ್ತಾ ಇದ್ದೆ. ಎಲ್ಲ ಧರ್ಮಗಳು ಕೆಲವು ನಂಬಿಕೆ ತಳಹದಿ ಮೇಲೆ ಇರಬೇಕಾದ್ರೆ ಎಲ್ಲ ಧರ್ಮಗಳು ಒಂದಲ್ಲ ಒಂದ್ರೆ ನಂಬಿಕೆ ತಳಹದಿ ಮೇಲೇನೆ. ಯಾಕಂತ ಹೇಳಿದ್ರೆ ಸಾವಿರಾರು ವರ್ಷಗಳಿಂದ ನಾವು ಹುಟ್ಟಿ ಮತ್ತೆ ಇನ್ನೊಂದು ಜನ್ಮದಲ್ಲಿ ಈಗ ಬಂದು ಅವಾಗ್ಲೂ ನಾನು ನೋಡಿದ್ದೆ ಈಗ ನಾನು ನೋಡಿದ್ದೆ ಹೇಳಲಿಕ್ಕೆ ಆಗೋದಿಲ್ಲ. ಆ ಕಾರಣಕ್ಕೆ ನಂಬುತ್ತಾ ಹೊಡೆದಾಡಿಕೊಳ್ಳೋದು. ಹಾ, ಅದೇ ಅದಕ್ಕೇನೋ ಅವ್ರು ಹೊಡೆದಾಡಿಕೊಳ್ಳೋದು. ನಂಬಿಕೆ ತಳಹದಿ ಮೇಲೆ ಇರುವ ಕಾರಣ ಹೊಡೆದಾಡಿಕೊಳ್ತಾ ಇದ್ದಾರೆ. ಒಬ್ಬರಿಗೆ ಒಬ್ಬರು ಪೂರಕವಾಗಿಲ್ಲ, ದೇ ಆರ್ ಆಲ್ ಮ್ಯೂಚುವಲಿ ಎಕ್ಸ್ಕ್ಲೂಸಿವ್, ಗೊತ್ತಾಯ್ತಾ? ಅದಕ್ಕೇನೆ ಬಾಬರಿ ಮಸೀದಿ ಧ್ವಂಸ ಮಾಡಿದ್ದು. ಇಲ್ಲದೆ ಹೋದ್ರೆ ಇಬ್ಬರು ಪಕ್ಕದ ಅಕ್ಕಪಕ್ಕ. ಮತ್ತೆ ನರೇಂದ್ರ ನಾಯ್ಕ್ ಅವರೇ ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಈ ದಿನದ ಚರ್ಚೆ ವಿಚಾರ ಬಾಬರಿ ಮಸೀದಿ ಅಲ್ಲ, ಅವ್ರಿಗೆ ಬೇರೆ ಗೊತ್ತಿಲ್ಲ, ಗಲಾಟೆ ಅಲ್ಲ, ಅವ್ರಿಗೆ ಬೇರೆ ಏನು ಹೇಳಕ್ ಗೊತ್ತಿಲ್ಲ. ದೇವರು ಅದಕ್ಕೋಸ್ಕರವೇ ಅವೆಲ್ಲ ಮಾತಾಡ್ತಾರೆ. ಯಾವ ದೇವರ ಅಸ್ತಿತ್ವ ಸಾಕ್ಷ್ಯ ಇತ್ತು? ಯಾವ ದೇವರ ಅಸ್ತಿತ್ವಕ್ಕೆ ಸಾಕ್ಷ್ಯ ಇಲ್ಲ. ಯಾಕೆ ಇಟ್ಕೊಂಡಿದ್ದೀರಾ? ಅಲ್ಲಲ್ಲ, ರಾಮ ದೇವರ ಬಗ್ಗೆ ಅಲ್ಲ, ಅದ್ರ ಮಧ್ಯದಲ್ಲಿ ನೀವು ಬಂದಿರಲ್ಲ. ಎಲ್ಲ ಧರ್ಮ ಸ್ವಾರಸ್ಯ, ಧರ್ಮ ಸಾಮರಸ್ಯ, ಎಲ್ಲಾ ದೇವರುಗಳು ಒಂದೇ ಅಂತ ಅದು ಹೇಳಿಲ್ವಾ? ಈಗ ಅದಕ್ಕೇನು ನಾನು ಹೇಳಿದ್ದು, ಎಲ್ಲಾರು ಒಂದೇ ಅಂತ ಆದ್ರೆ ಒಂದೇ ಕಡೆಯಲ್ಲಿ ಪೂಜೆ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ, ನಮಾಜ್ ಮಾಡ್ಕೊಳ್ಳಿ ಅಲ್ವಾ? ಮತ್ತೆ ಅಂದ್ರೆ ಈಚ್ ರಿಲಿಜನ್ ಇಸ್ ಮ್ಯೂಚುವಲ್ ಸಾಮರಸ್ಯ. ಅಯೋಧ್ಯೆಯ ಒಂದು ಪುಟ್ಟ ಸ್ಥಳ, 2.7 ಎಕರೆ ಜಾಗ, ಆ ಜಾಗದ ಬಾಬರಿ ಮಸೀದಿ ಮತ್ತು ಅಯೋಧ್ಯೆಗೆ ಮಾತ್ರ ಸೀಮಿತಗೊಳಿಸಿ ಜೆರೂಸಲೇಮ್ ಅಲ್ಲಿ ಇಲ್ವಾ ಇನ್ನೊಂದು? ಅಲ್ಲಲ್ಲ, ಅಲ್ಲಿ ಯಾಕ್ರಿ? ಜೆರೂಸಲೇಮ್ ಅಲ್ಲಿ ಇಲ್ವಾ? ಜೆರೂಸಲೇಮ್ ಅಲ್ಲಿ ಯಹೂದಿಯರದ್ದು, ಕ್ರೈಸ್ತರದ್ದು, ಮುಸಲ್ಮಾನರದ್ದು ಅಲ್ಲಿ ಮಾಡ್ತಾ ಇಲ್ವಾ? ಅಂತ ಸ್ಥಳಗಳು ಒಂದಲ್ಲ ಕೆಲವಿವೆ ಬಿಡಿ. ಧರ್ಮ ಸಾಮರಸ್ಯ ಒಂದೇ ಸ್ಥಳದಲ್ಲಿ ಅಂತ ಮಾತಾಡೋದಿಲ್ಲ, ತುಂಬಾ ಕಡೆ ಇವೆ. ನಿಮ್ ಕಾಣ್ತಾ ಇರೋದು ಅದೇ ಅಷ್ಟೇ, ಬಿಕಾಸ್ ಇಟ್ ಈಸ್ ಇನ್ ಇಂಡಿಯಾ. ಹೊರತಾಗಿಯೂ ಬಾಬರಿ ನೀವು ಕೆದಕ್ತಾ ಇರೋದು, ಬಾಬರಿ ನೀವು ಕೆದಕ್ತಾ ಇದ್ದೀರಿ. ನಾನು ರಾಮ ಮತ್ತು ಸಾಕ್ಷ್ಯ ಪೈಗಂಬರ್ ಬುದ್ಧನ ಬಗ್ಗೆ ದ್ವಾರಕಾನಾಥ್ ಅವರು ಹೇಳಿದ್ರು ಅದನ್ನ ಕೇಳ್ತಾ ಇದ್ದೀನಿ, ಸಾಕ್ಷ್ಯ ಕೇಳ್ತಾ ಇದ್ದೀನಿ. ನಾನು ನೋಡಿ, ನಾನು ಅಯೋಧ್ಯೆ ಬಗ್ಗೆ ಮಾತಾಡ್ತಿಲ್ಲ ಇಲ್ಲಿ, ರಾಮಚಂದ್ರನ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ನಾನು ಹೇಳಿದ ಅಲ್ಲ, ಅವರು ದೇವಾಲಯ ಧ್ವಂಸ ಬಗ್ಗೆ ಮಾತಾಡ್ತಾ ಇಲ್ಲ. ಈ ಜಾತ್ಯತೀತವಾದಿಗಳು ನೋಡಿ, ಈಗ ಮತ್ತೆ ನಾವು ಶ್ರೀರಾಮಚಂದ್ರನ ಬಂದಾಗ ಬಿಜೆಪಿ, ಕಾಂಗ್ರೆಸ್, NDA, UPA ನಾನು ಮಾತಾಡ್ತಾ ಇಲ್ಲ. ಯಾರು ಹೊಡೆದ್ ಹಾಕಿದ್ರು, ಯಾಕೆ ಹೊಡೆದ್ ಹಾಕಿದ್ರು, ಅದ್ ಕೋರ್ಟ್ ಅನ್ನಬೇಕಾಗಿಲ್ಲ. ಅಸ್ತಿತ್ವದೇ ಪ್ರಶ್ನೆ ಇಲ್ಲಿ. ಐತಿಹಾಸಿಕ ಪುರುಷನ, ಪೌರಾಣಿಕ ವ್ಯಕ್ತಿನ,
ಸಾಕ್ಷ್ಯ ಇತ್ತ ಸಾಕ್ಷ್ಯ ಇಲ್ವಾ, ಸಾಕ್ಷ್ಯ ಇದ್ರೆ ಮಾತ್ರ ನಂಬಬೇಕಾ ಅಥವಾ ನಂಬಿಕೆ ಕಾರಣಕ್ಕೆ ನಂಬಬೇಕಾ ಅಂತ ಹೇಳಿ. ಸಾಕ್ಷಿ ಸಮೇತ ಇದೆ ಇದು, ಓಕೆ, ಕನ್ಫ್ಯೂಷನ್ ಇಲ್ಲ. ಕೇಳಿದೆ ವಾಲ್ಮೀಕಿ ಒಬ್ಬ ಮನುಷ್ಯನಾಗಿ ಅವರು ಕೂತಲ್ಲೇ ಬರಲಿಕ್ಕೆ ಸಾಧ್ಯವಾಗಿಬಿಟ್ಟಿದ್ರೆ, ವಾಲ್ಮೀಕಿ ಮಹರ್ಷಿ ದೊಡ್ಡ ಪ್ಲೇಸ್, ಸಾವಿರಾರು ಕಿಲೋಮೀಟರ್ ಸಂಚಾರ ಮಾಡದೆ ಅಥವಾ ಸುಮ್ಮನೆ ಕಪೋಲ ಕಲ್ಪಿತ ಬರೆದ್ಬಿಡ್ಲಿಕ್ಕೆ ಸಾಧ್ಯನಾ? ಕಪೋಲ ಕಲ್ಪಿತನೇ ಅಲ್ವೇ ಅಲ್ಲ ಇದು. ಓಕೆ, ಈ ವಾಲ್ಮೀಕಿ ಮಹರ್ಷಿಗಳು ಲಕ್ಷ ಲಕ್ಷ ವರ್ಷಗಳಿಂದ ಏನು ಬರೆದಿದ್ದಾರೆ ಅದು ಬರೆದಿರುವಂತಹ ಅಲ್ಲಿ ಉಲ್ಲೇಖ ಮಾಡಿರುವಂತ ಜಾಗಗಳು, ಉಲ್ಲೇಖ ಮಾಡಿರುವಂತ ಮರದ ಹೆಸರುಗಳು, ಉಲ್ಲೇಖ ಮಾಡಿರುವಂತ ಎಲ್ಲ ಜಾಗಗಳು, ಆಮೇಲೆ ಹುಟ್ಟಿದ ಸ್ಥಳಗಳ ಬಗ್ಗೆ ಏನಿದೆ, ಇವತ್ತು ಕೂಡ ಲಕ್ಷ ಲಕ್ಷಗಳ ವರ್ಷಗಳು ಕಳೆದ್ರು ಕೂಡ ಇವತ್ತು ಕೂಡ ದಾಖಲೆಗಳು ಈ ದೇಶದಲ್ಲಿ ಮತ್ತೆ ಹೊರಗಡೆ ದೇಶದಲ್ಲೂ ಕೂಡ ಸಿಗ್ತಾ ಇದಾವೆ. ಇವರು ಈ ಜಾತ್ಯಾತೀತವಾದಿಗಳು ಅಂತ ಏನ್ ಹೇಳ್ತಾರೆ, ಇವರು ಟೀಕೆ ಮಾಡ್ತಾವ್ರೆ ರಾಮನ ಬಗ್ಗೆ, ರಾಮಾಯಣದ ಬಗ್ಗೆ ಟೀಕೆ ಮಾಡ್ತಾವ್ರೆ, ವಾಲ್ಮೀಕಿ ಬಗ್ಗೆ ಟೀಕೆ ಮಾಡ್ತಾರ, ರಾಮಾಯಣ ಬರೆದಂತ ವಾಲ್ಮೀಕಿ ಬಗ್ಗೆ ಯಾರನ್ನ ಟೀಕೆ ಮಾಡಿ ನೋಡಿದ್ರ, ವಾಲ್ಮೀಕಿ ಬಗ್ಗೆ ಟೀಕೆ ಮಾಡಿದ್ರೆ ಇವರ ಅಸ್ತಿತ್ವ ಬದಲಾವಣೆ ಆಗುತ್ತೆ, ಬೆಳಗ್ಗೆ ಇರಲ್ಲ ಅವರು ಅಂತ ಗೊತ್ತಿದೆ. ರಾಮನ ಬಗ್ಗೆ ಮಾತನಾಡಿದ್ರೆ ಏನ್ ನಡೆಯಲ್ಲ ಅಂತ ಗೊತ್ತಿದೆ. ಮತ್ತೆ ಇಸ್ಲಾಂ ಬಗ್ಗೆ ಮಾತನಾಡಕ್ಕೆ ಇವ್ರ ಕೈಲಿ ಆಗಲ್ಲ, ಕ್ರೈಸ್ತ ಮತದ ಬಗ್ಗೆ ಮಾತಾಡಕ್ಕೆ ಇವ್ರ ಕೈಲಿ ಶಕ್ತಿ ಇಲ್ಲ. ಇವರು ಜಾತ್ಯಾತೀತವಾದಿಗಳು ಅಂದ್ರೆ ಎಲ್ಲ ಧರ್ಮಗಳ ಮಾತಾಡಿ, ಬಗ್ಗೆ ಮಾತಾಡಿದ್ರು, ರಾಮನ ಬಗ್ಗೆ ಮಾತಾಡಿದ್ರು ಅಂದ ತಕ್ಷಣ ಇವರು ಇಸ್ಲಾಂ ಬಗ್ಗೆನೂ ಮಾತಾಡಲೇಬೇಕು, ಕ್ರೈಸ್ತ ಧರ್ಮದ ಬಗ್ಗೆ ಮಾತಾಡಲೇಬೇಕು ಅಂತ ಏನಿಲ್ಲ. ಅಲ್ಲ ನಾನು ಹೇಳ್ತೇನೆ ಕಡ್ಡಾಯವಲ್ಲ, ಇವ್ರ ಬಗ್ಗೆ ಮಾತಾಡ್ತಾರೆ ಇವ್ರ ಬಗ್ಗೆ ಮಾತಾಡಲೇಬೇಕು ಅಂತ. ಅಲ್ಲ ಯಾಕೆಂದ್ರೆ ಅದನ್ನ ಕೇಳಿದ್ರೆ ಅಭಿವ್ಯಕ್ತಿ ಸ್ವತಂತ್ರ ಅಂತ ಹೇಳ್ತಾರೆ. ಇಲ್ಲ, ಅಭಿವ್ಯಕ್ತಿ ಸ್ವತಂತ್ರ ಹೌದು, ಅದು ಸ್ವೇಚ್ಛಾಚಾರ ಆಗಬಾರ್ದು. ಈಗಾಗಿರೋದು ಅಭಿವ್ಯಕ್ತಿ ಸ್ವತಂತ್ರ ಅಲ್ಲ, ಅದು ಸ್ವೇಚ್ಛಾಚಾರ. ಜಾತ್ಯಾತೀತವಾದಿಗಳು ಅಂದ್ರೆ ಯಾವುದೇ ಜಾತಿಗೆ ಸೀಮಿತವಾಗಿರೋ ವ್ಯಕ್ತಿ ಆತ ಜಾತ್ಯಾತೀತವಾದಿ ಅಲ್ಲ. ಆತ ಹಿಂದೂ ಧರ್ಮದ ಬಗ್ಗೆನು ಟೀಕೆ ಮಾಡಬೇಕು, ಇಸ್ಲಾಮಿನ ಬಗ್ಗೆನು ಟೀಕೆ ಮಾಡಬೇಕು, ಕ್ರೈಸ್ತ ಮತದ ಬಗ್ಗೆನು ಟೀಕೆ ಮಾಡಬೇಕು. ಒಂದು ವಿಚಾರದ ಬಗ್ಗೆ ಇಲ್ಲಿ ಸಮಸ್ಯೆ ಏನಾಗ್ತಿದೆ ಅಂತ ಹೇಳಿದ್ರೆ, ರಾಮ ಅಂತ ಹೇಳಿದ್ರೆ ಇವನು ಹಿಂದೂ ಮತ್ತು ಇವನು ಕೋಮುವಾದಿ ಮತ್ತು ಇವನು ಬಿಜೆಪಿ, ಈ ಕಾಲಘಟ್ಟದಲ್ಲಿ ಬದುಕ್ತಾ ಇದೀವ ನಾವು ಅಂತ ಹೇಳಿ ರಾಮ, ಅದಕ್ಕೆ ಹಿಂದೂ ಇವನು ಕೋಮುವಾದಿ ಮತ್ತು ಇವನು ಬಿಜೆಪಿ. ನೋಡಿ, ರಾಮ ಇತಿಹಾಸದ ಪುರುಷನ ಇಲ್ಲ ಮೈಥಾಲಜಿಕಲ್ ಪರ್ಸನಾಲಿಟಿ ಅಂತ ಎಂಬುದು ನಿಮ್ಮ ಸಮುದಾಯದವರು ನಮ್ಗೆ ಹೇಳ್ಬೇಕಾಗಿರೋದು. ಆದ್ರೆ ಅವರ ಸ್ಟೋರಿಯನ್ನು ನಾವು ಓದುವಾಗ ನಮ್ಗೆ ಅವರ ಮೇಲೆ ಬಹಳ ಗೌರವಾನ್ವಿತರು ಅಂತ ನಮ್ಗೆ ಅರ್ಥ ಆಗತ್ತೆ. ಯಾಕಂದ್ರೆ ರಾಮನ್ ಬಗ್ಗೆ ಮಾತಾಡುವಾಗ ನಾನು ಅವರು ಬುಕ್ಸ್ ಎಲ್ಲ ಓದಿದ್ದೀನಿ ನಾನ್ ಡಿಟೇಲ್ ನಮ್ಮ ಸ್ಕೂಲ್ನಲ್ಲಿ, ಮತ್ತೆ ರಾಮಾಯಣ ಫುಲ್ ನೋಡಿದ್ದೀನಿ, ಕಥೆಗಳು ಎಲ್ಲ ನೋಡಿದ್ದೀನಿ, ಆ ಟೈಮ್ನಲ್ಲಿ ಸಂಡೇಸ್ ಎಲ್ಲ ಬರ್ತಿತ್ತು. ಸೊ ವಿ ಹ್ಯಾವ್ ಸೀನ್ ದ ಕ್ಯಾರೆಕ್ಟರ್ ಆಫ್ ರಾಮ. ರಾಮನ್ ನಾವು ಏನು ವಿ ಕೆನಾಟ್ ಸ್ಪೀಕ್ ಎನಿಥಿಂಗ್. ಸೊ ನಾವು ನೀವು ರಾಮನ್ನ ನೀವು ಗೌರವಿಸ್ತಿದ್ರೆ ನಾನು ಏನು ಕೋಮುವಾದಿ ಅಂತ ಅನ್ಕೊಳ್ಬೇಕಾಗಿಲ್ಲ. ರಾಮ ಸಾಕ್ಷಿ ವಿಶೇಷ ಚರ್ಚೆ ಮತ್ತೆ ಮುಂದುವರಿತಾ ಇದೆ. ಶಲ್ಲುಬಿಳೆ ಅಯ್ಯಂಗಾರ್ ಅವರೇ, ಇನ್ನೊಂದು ಪ್ರಶ್ನೆ ಬರುತ್ತೆ. ರಾಮನ ಆದರ್ಶಗಳು ಅನೇಕರಿಗೆ ಆದರ್ಶ ಪ್ರಾಯ, ಈ ರೀತಿ ರಾಮ ಬದುಕಿದ್ದ, ನಾವು ಈ ರೀತಿಲಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ವಿವಾದವಾಗಿ ಅನೇಕರಿಗೆ ಅದು ಆದರ್ಶ. ಕೆಲವರು ಅದರಲ್ಲೂ ಹೇಳ್ತಾರೆ, ಇಲ್ಲ ಗರ್ಭಿಣಿಯನ್ನ ಅವನು ಕಾಡಿಗಟ್ಟಿದ, ಇದು ಆದರ್ಶನ ಅಂತೆಲ್ಲ ಮಾತನಾಡ್ತಾರೆ. ಇದರ ಆಚೆಗೆ ಒಂದು ಪ್ರಶ್ನೆ, ವಾಲಿ ಸುಗ್ರೀವ ವಿಚಾರದಲ್ಲಿ ಸುಗ್ರೀವನ ಪತ್ನಿಯನ್ನ ವಾಲಿ ಅಪಹರಿಸಿರ್ತಾನೆ ಅನ್ನೋ ಕಾರಣಕ್ಕೆ ಸುಗ್ರೀವ ಸಹಾಯ ಕೇಳಿದಾಗ ರಾಮ ಸುಗ್ರೀವನ ಪರವಾಗಿ ನಿಂತ್ಕೊಂಡು ವಾಲಿಯನ್ನ ಕೊಲ್ತಾನೆ. ವಾಲಿ ಕೇಳ್ತಾನೆ, ಇನ್ಫ್ಯಾಕ್ಟ್ ಆ ವಿಚಾರದಲ್ಲಿ, ನಿನಗೆ ಸಹಾಯ ಬೇಕಿದ್ರೆ ಹೇಳು, ಸೀತೆಯನ್ನ ನಾನ್ ತಂದು ನಿನ್ ಮುಂದೆ ಇಡ್ತೀನಿ, ಈ ಸುಗ್ರೀವನ ಸಹಾಯ ಬೇಡಿದ್ಯಾ ಅಂತ ಹೇಳಿ. ನೀನು ಅಧರ್ಮ ಮಾಡ್ತಾ ಇದೀಯಾ, ಸುಗ್ರೀವ ಧರ್ಮದ ಹಾದಿಯಲ್ಲಿದ್ದಾನೆ, ಅದಕ್ಕೆ ನಾನು ಅವನ ಸಹಾಯ ಪಡ್ಕೊಂಡು ಸೀತೆಯನ್ನು ಪಡ್ಕೊಳ್ತೀನಿ ಅಂತ ಹೇಳಿ ರಾಮ ಕೊಲ್ತಾನೆ. ಸೊ ಇಂಥ ಆದರ್ಶಗಳಿಂದ, ಆದರ್ಶಗಳನ್ನೇ ನಾವು ಧರ್ಮ ಅಂತ ಕರಿಬೇಕಾಗತ್ತಾ, ಅದನ್ನೇ ನಂಬಿಕೆ ಮಾಡ್ಕೊಳ್ಬೇಕಾಗತ್ತಾ, ಬದಲಿಗೆ ರಾಮನ ಅಸ್ತಿತ್ವ ಫಿಸಿಕಲ್ ಪ್ರೆಸೆನ್ಸ್ ಅದು ಇಂಪಾರ್ಟೆಂಟ್ ನಮಗೆ ಅಂತ? ಎರಡು ಪ್ರಶ್ನೆಗಳು ಬೇರೆ ಬೇರೆ, ಒಂದು ಆದರ್ಶ, ಇನ್ನೊಂದು ರಾಮ ಇದ್ದಿದ್ದಕ್ಕೆ ಸಾಕ್ಷಿ. ಈಗ ರಾಮ ಇದ್ದಿದ್ದಕ್ಕೆ ಸಾಕ್ಷಿನ ನೀವು ಬಹಳ ದೀರ್ಘಕಾಲ ಆಯಿತು. ಒಬ್ಬ ವ್ಯಕ್ತಿ, ನೀವು ಭಾರತದ ಇತಿಹಾಸವನ್ನು ತಗೊಂಡ್ರೆ ತುಂಬ ಕಾಂಪ್ಲಿಕೇಟೆಡ್. ಯಾಕೆಂದ್ರೆ ಈ ದೇಶದ ಇತಿಹಾಸ ಕೇವಲ 1400 ವರ್ಷದ್ದೋ ಅಥವಾ 2000 ವರ್ಷದ್ದೋ ಅಲ್ಲ. ಈ ದೇಶದ ಇತಿಹಾಸ ಅತ್ಯಂತ ಪ್ರಾಚೀನವಾದದ್ದು. ಅತ್ಯಂತ ಪ್ರಾಚೀನವಾದಂತಹ ಹೊಸ ಹೊಸ ಜನಪ್ರದೇಶ ಬರ್ತಾ ಬರ್ತಾ ಅನೇಕ ಹಳೆಯ ಸಾಕ್ಷ್ಯಗಳು ನಾಶಿಯಾಗುತ್ತೆ. ಇವತ್ತು ಬೆಂಗಳೂರು ಪ್ರದೇಶದಲ್ಲಿ ನೀವು ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದಾರಲ್ಲ, ಮುಂದಕ್ಕೆ ಯಾರಾದರೂ ಇತಿಹಾಸದ 5000 ವರ್ಷದ ಹಳೆಯ ಇತಿಹಾಸವನ್ನು ಹುಡುಕಕ್ಕಾಗುತ್ತಾ ಅಲ್ಲಿ? ಆ ರೀತಿ ನಮ್ಮ ದೇಶದಲ್ಲಿ ಅನೇಕ ಹೊಸ ಹೊಸ ನಗರಗಳು, ಹೊಸ ಹೊಸ ಏನು ರಾಜತ್ವಗಳು ಎಲ್ಲ ಬಂದು ಹಳೆಯದು ನಾಶಿಯಾಗಿದೆ. ಆದರೂ ಕೂಡ ನೀವು ರಾಮಾಯಣದ ಸಾಕ್ಷಿಗಳನ್ನು ತೆಗೆದುಕೊಂಡ್ರೆ ಇವತ್ತಿಗೂ ರಾಮ ಇದ್ದಿದ್ದು 100% ಖಂಡಿತ ಸಾಕ್ಷಿ ಅಂತ ಆಗುತ್ತೆ. 1000 ಸಾಕ್ಷಿ ಕೊಡಬಲ್ಲೆ ನಾನು. ಆ ಸಾಕ್ಷಿನ ಒಪ್ಕೊಳ್ಳೋದಕ್ಕೆ ನಿಮ್ಮ ಮನಸ್ಥಿತಿ
ನಿಮಗೆ ಆ ಓದುವಿಕೆ ಅದು ಗೊತ್ತಿರ್ಬೇಕಷ್ಟೇನೆ. ಆ ಚರ್ಚೆ ಬೇಕಾದ್ರೆ ಬರಲಿ, ಅದನ್ನ ಕೊಡೋಣ. ಆದ್ರೆ ಸುಮ್ಸುಮ್ನೆ ಸುಖ ಸುಮ್ಮನೆ ಒಂದು ಹೇಳಿಕೆ ಕೊಟ್ಬಿಟ್ಟು ಚರ್ಚೆ ಮಾಡಿ ಬೇರೆ ಮಹಮ್ಮದ್ ಪೈಗಂಬರ್ನ ಎಳ್ಕೊಂಬಂದಿದ್ದಕ್ಕೆ ಅಥವಾ ಯೇಸು ಕ್ರಿಸ್ತನ್ ಎಳ್ಕೊಂಬಂದು ಅವರಲ್ಲಿ ಇವರಲ್ಲಿ ಗಲಾಟೆ ಹಚ್ಚಿಬಿಟ್ಟು ನೋಡೋದು ಸರಿ ಇಲ್ಲ. ಇನ್ನು ಆದರ್ಶದ ವಿಚಾರ ಬಗ್ಗೆ ಮಾತಾಡೋದಾದ್ರೆ, ರಾಮ ಆದರ್ಶ ಪುರುಷ ಅಂತ 5000 ವರ್ಷದಿಂದ ಒಪ್ಕೊಂಡ್ಬರ್ತಾ ಇದ್ದೀವಿ. ಜನ ಎಲ್ಲ ಫಾಲೋ ಮಾಡ್ತಾ ಇದ್ದಾರೆ, ಸುಮ್ಸುಮ್ನೆ ಫಾಲೋ ಮಾಡಲ್ಲ ಯಾರೂ. ಎರಡು ಘಟನೆಗಳನ್ನ ತಾವು ಹೇಳಿದ್ರಿ, ಒಂದು ವಾಲಿಯನ್ನ ಕೊಂದಿದ್ ಯಾಕೆ ಅಂತ ಅಲ್ಲೇ ಡೀಟೇಲ್ ಆಗಿದೆ ರಾಮಾಯಣದಲ್ಲಿ. ಈವನ್ ವಾಲಿನೇ ಅಕ್ಸೆಪ್ಟ್ ಮಾಡ್ತಾನೆ, ನನ್ನನ್ನ ನೀನು ಕೊಂದು ಸಮಾಜಕ್ಕೆ ಒಳ್ಳೇದನ್ ಮಾಡಿದೆ ಅನ್ನೋದು ಅಲ್ಲೇ ಇದೆ, ವಾಲ್ಮೀಕಿನೇ ಅದನ್ನ ಹೇಳಿಸಿದ್ದಾರೆ. ಇನ್ನು ರಾಮ ಸೀತೆಯ ವಿಚಾರಕ್ಕೆ ಬಂದಾಗ, ಒಬ್ಬ ವ್ಯಕ್ತಿ ಯಾರೇ ಆಗಿರಲಿ ಆವತ್ತಿನ ಸಂವಿಧಾನಕ್ಕೆ ಬೆಲೆಯನ್ನ ಕೊಡಬೇಕಾಗತ್ತೆ. ರಾಮ ಒಬ್ಬ ರಾಜನಾಗಿದ್ರೂ ಕೂಡ ಆ ಜನ ಸಮುದಾಯದಲ್ಲಿ ಇದ್ದಂತಹ ಒಂದು ಸಂವಿಧಾನವನ್ನ ಅಕ್ಸೆಪ್ಟ್ ಮಾಡಿದ್ದಾರೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಸುಮ್ಮನೆ 10,000, 20,000 ವರ್ಷ ಎಷ್ಟೇ ವರ್ಷ ಆಗಿರಲಿ, ಆವತ್ತಿನ ಜನ ಸಮುದಾಯ, ಆವತ್ತಿನ ಸಂವಿಧಾನ, ಆವತ್ತಿನ ನಡವಳಿಕೆಗಳನ್ನು ಇಟ್ಕೊಂಡು ನೀವು ಇವತ್ತು ಕ್ರಿಟಿಸೈಸ್ ಮಾಡ್ತೀರಿ. ನೀವು ಆವತ್ತು ರಾಮ ಕಾಡಲ್ಲಿ ನಡ್ಕೊಂಡು ದೋಣಿ ದಾಟ್ತಿದ್ದ ಇದರಲ್ಲಿ ಅಂತ ಬರುತ್ತೆ, ಗಂಗಾ ನದಿಲಿ ನೀವೆಲ್ಲ ದೋಣಿಲೇ ಹೋಗ್ತೀರಾ ಆವತ್ತು, ಸೇಮು. ಇವತ್ತು ಬಸ್ಸು ಕಾರಲ್ಲಿ ಓಡಾಡಲ್ವಾ, ಇವತ್ತಿನ ವ್ಯವಸ್ಥೆನ ಒಪ್ಕೊಂಡಿಲ್ವಾ. ಹಾಗೆ ಆವತ್ತಿನ ಕ್ರಿಟಿಸಿಸಂ ಮಾಡಬೇಕಾದ್ರೆ ಆವತ್ತಿನ ಧರ್ಮಶಾಸ್ತ್ರ ಏನಿತ್ತು ಅಂತ ನೋಡ್ಬೇಕು, ಆಗ ಅದು ಸರಿನಾ ತಪ್ಪ ಅಂತ ಅರ್ಥ ಆಗುತ್ತೆ. ನೀವು ಇಸ್ಲಾಮ್ ಅನ್ನ ಯಾಕೆ ನಂಬ್ತೀರಿ, ಯಾಕೆ ಅದನ್ನ ಫಾಲೋ ಮಾಡ್ತೀರಿ, ಯಾಕೆ ಅದು ನಿಮ್ಗೆ ಶ್ರೇಷ್ಠ ಅಂತ ಅನಿಸಿದೆ? ಆ ಸಮುದಾಯದಲ್ಲಿ ಹುಟ್ಟಿದ್ವಿ ಅನ್ನೋ ಕಾರಣಕ್ಕ, ಅದನ್ನ ಅಧ್ಯಯನ ಮಾಡಿದ್ರಿ ಅನ್ನೋ ಕಾರಣಕ್ಕ, ಒಳ್ಳೆ ಅಂಶಗಳಿವೆ ಅನ್ನೋ ಕಾರಣಕ್ಕ ನಿಮ್ಗೆ ಯಾಕೆ ಇಷ್ಟವಾಯ್ತು ಅದು? ನೋಡಿ, ನಾನು ಸುಮಾರು ನನ್ನ ವಯಸ್ಸು 20 ವಯಸ್ಸುವರೆಗೂ ನನಗೆ ಅಷ್ಟು ಧರ್ಮದ ಬಗ್ಗೆ ಎಲ್ಲ ನನಗೆ ಜ್ಞಾನನೇ ಇರಲಿಲ್ಲ. ಆಮೇಲೆ ನಾನು ಓದಕ್ಕೆ ಶುರು ಮಾಡಿದೆ. ಓದಕ್ಕೆ ಶುರು ಮಾಡಿದ್ಮೇಲೆ ಬಹಳ ಪ್ರಶ್ನೆಗಳು ಉಂಟಾಯಿತು. ಏನಂದರೆ, ಕುರಾನ್ ಒಂದು ಮಾತು ಹೇಳುತ್ತೆ, ನಮ್ಮವರು ಒಂದು ಬೇರೆ ಥರ ಕೆಲಸ ಎಲ್ಲ ಮಾಡ್ತಿದ್ರು. ಹಾಗಾಗಿ ನಾನು ಚರ್ಚೆ ಮಾಡೋಕೆ ಶುರು ಮಾಡಿದೆ, ಏನು ಕುರಾನ್ ಒಂದು ಹೇಳ್ಕೊಳತ್ತೆ, ನೀವು ಒಂದು ಹೇಳ್ಕೊಳ್ತಿರತ್ತೆ. ಹಾಗೆ ರಿಸರ್ಚ್ ಮಾಡ್ತಾ ಮಾಡ್ತಾ ನಾನು ಇವತ್ತು ಟೋಟಲಿ ಅದನ್ನು ಫಾಲೋ ಮಾಡ್ತಾ ಇದ್ದೀನಿ. ಅದರಲ್ಲಿ ಇರುವತಕ್ಕಂತಹ ಬಹಳ ಬೋಧನೆಗಳು, ಅಂದರೆ ಅದರಲ್ಲಿರುವ ರೈಟಿಯಸ್ನೆಸ್, ಒಳಿತಿನ ಕಡೆಗೆ ಬನ್ನಿ ಅಂತ ಹೇಳ್ಕೊಳ್ಳೋ ಒಂದು ದಾರಿ, ಒಂದು ದಾರಿ ಸನ್ಮಾರ್ಗವನ್ನು ತೋರಿಸ್ಕೊಳ್ಳುವ ಅದು ನನಗೆ ಬಹಳ ಇಷ್ಟ ಆಗಿದೆ. ಹಾಗಾಗಿ ಪ್ರೂಫನ್ನು ನೋಡಿದ್ದೀನಿ, ಮತ್ತೆ ಅದರಲ್ಲಿರುವ ಸಂದೇಶ ಸತ್ಯವಾಗಿದೆ ಅಂತ ನಂಬಿ ನಾನು ಅದರಲ್ಲಿರುವ ಭಕ್ತಿಯನ್ನು ತಂದಿದ್ದೀನಿ, ಅಂದ್ರೆ ದೇವನ ಮೇಲೆ ಭಕ್ತಿ ತಂದಿದ್ದೀನಿ. ಇನ್ನೊಂದು ವಿಷಯ, ಇವರು ಒಂದು ಮಾತು ಹೇಳಿದ್ರು, ಪೈಗಂಬರು ಪ್ರವಾದಿಯನ್ನು ನೋಡಿದ್ರು ಅಂತ ನಾನು ಹೇಳಿದೆ ಅಂತ. ಪೈಗಂಬರು ಪ್ರವಾದಿಗಳು ಅಲ್ಲಾಹನನ್ನು ನೋಡಿಲ್ಲ, ನಾವು ಹೇಳ್ಕೊಳ್ತೀವಿ ಅಲ್ಲಾಹನನ್ನು ನೋಡಿಲ್ಲ, ಅವ್ರ ಹತ್ರ ಮಾತಾಡಿದಾರೆ ಅಂತ ನಾವು ನಂಬ್ತೀವಿ. ಯಾಕಂತ ಹೇಳಿದ್ರೆ, ದೇವನ ಬಗ್ಗೆ ಮೋಸಸ್ ಅಂತ ಯಹೂದಿಗಳು ಅವರು ಫಾಲೋ ಮಾಡ್ತಾರೆ, ಮೋಸಸ್ ಮೂಸ ಅಂತ ನಾವು ಹೇಳ್ಕೊಳ್ತೀವಿ. ಅವರು ಒಂದು ಕಾಲದಲ್ಲಿ ಹೇಳ್ಕೊಳ್ತಾರೆ, ನಾನು ನಿನ್ನನ್ನು ನೋಡಕ್ಕೆ ಇಚ್ಛಿಸುತ್ತೀನಿ ಅಂತ. ಹಾಗೆ ದೇವರು ಹೇಳ್ಕೊಳ್ತಾರೆ, ಇಲ್ಲಿ ಒಂದು ಲೈಟ್ ಬರುತ್ತೆ, ಅದನ್ನ ನೀನು ನೋಡಿದ್ರೆ ನೀನು ನನ್ನ ನೋಡಕ್ಕೆ ಬಲ್ಲೆ. ಅವಾಗ ಏನಾಗುತ್ತೆ, ಅವ್ರು ನೋಡಕ್ಕೆ ಪ್ರಯತ್ನ ಮಾಡ್ತಾರೆ, ಅಲ್ಲಿರುವ ಒಂದು ಬೆಟ್ಟ ಬಂದು ಚುಕ್ಕು 100 ಆಗ್ಬಿಡುತ್ತೆ. ಹಾಗಾಗಿ ದೇವನನ್ನು ಭೂಮಿನಲ್ಲಿ ನೋಡಕ್ಕಾಗೋಲ್ಲ ಅಂತ ನಮ್ಮ ನಂಬಿಕೆ ಇರೋದು. ಹಾಗಾಗಿ ಪ್ರವಾದಿಗಳು ಕೂಡ ದೇವನನ್ನು ನೋಡಿಲ್ಲ, ಮೋಸಸ್ ಕೂಡ ದೇವನನ್ನು ನೋಡಿಲ್ಲ, ಸ್ವರ್ಗದಲ್ಲಿ ಸ್ವರ್ಗಕ್ಕೆ ಹೋಗುವವರು ದೇವನನ್ನು ನೋಡಬಹುದು. ಫೈನ್ ಫೈನ್, ಥ್ಯಾಂಕ್ ಯು ಉಮರ್ ಶರೀಫ್ ಅವರೇ, ಥ್ಯಾಂಕ್ ಯು ಬಸವರಾಜ್ ಅವರೇ, ಥ್ಯಾಂಕ್ ಯು ನರೇಂದ್ರ ನಾಯಕ್ ಅವರೇ, ಥ್ಯಾಂಕ್ ಯು ಶಲಪಳೆ.